Hello everyone, this is Deepthi. Ivat nanu coordination compounds in quick revision maartta idini. So nodona idakkinda munche nanu aagle 5 videos na bittidini. So prati ondunu key points aagi note maadkoli anta avagavaga helidini. Ee chapter alli kuda ashte nanu yenen mark maartini allalle key note maadkoli. So key notes maadkolodinda tumbane help aagutte. So adr jothe nanu extra questions yavudu barabohudu annodu torsukondu hogta irthini. So adu kuda note maadkoli. सो इवाग स्टार्ट मारण सो कोऑर्डिनेशन कॉम्पाउंड्स सो मेन नानी अंडरलाइन अदन्न अंडरलाइन की नोट मोबाइल सो इल्ली नोडी क्लोरोफिल हिमोग्लोबिन एंड विटामिन बी ट्वेल्व आर कोऑर्डिनेशन कॉम्पाउंड्स ऑफ सो क्लोरोफिल सो क्लोरोफिल यहा मेटल अद्र बे क्वेश्चन बरते सो इतार नो क्लोरोफिल हिमोग्लोबिन एंड विटामिन बी ट्वेल्व आर कोऑर्डिनेशन कॉम्पाउंड्स ऑफ मैग्नीशियम क्लोरोफिल मैग्नीशियम हिमोग्लोबिन आयरन एंड विटामिन बी ट्वेल्व कोबाल्ट सो क्वेश्चन निम्गे बरुत्ते हागेने नेक्स्ट नेक्स्ट कॉन्सेप्ट बंदु वर्नर्स थियरी आफ् कोऑर्डिनेशन कॉम्पाउंड्स सो वर्नर्स थियरी आफ् कोऑर्डिनेशन कॉम्पाउंड्स इदरल्लि केलवोंदु पॉइंट्स इदे योर वर्नर्स पोस्टुलेट्स सो अदन्न नीवु ओद्कोंडिरबेकु इल्लि नोडि सो वर्नर प्रपोज दि कॉन्सेप्ट आफ् प्राइमरी वेलेन्सी एंड सेकेंडरी वेलेन्सी प्राइमरी मत सेकेंडरी वेरियंसी बगे कॉन्सेप्ट ना और हेल्ट तरे सो अरल येनु और येन मारता रहेंता अंदरे सो नोडी इन ए सीरीज ऑफ ए कॉम्पाउंड ऑफ कोबाल्ट क्लोराइड विथ अमोनिया सो कोबाल्ट क्लोराइड विथ अमोनिया सो इरो कॉम्पाउंड ना तगोंडु फाइंड आउट मारता रहे इज फाउंड दैट सम ऑफ द क्लोराइड आयन कुड बी प्रिसिपिटेटेड एज AgCl सो ऐनागुत्ते इदन्ना AgNO3 जोते ट्रीट माड़िदागा AgCl आगे PPT फार्मेशन आगुत्ते अंत कोट्टिद्दारे सो AgCl ऑन ऐडिंग एक्सेस ऑफ सिल्वर नाइट्रेट सोल्यूशन इन कोल्ड बट सम रिमेन्ड इन दि सोल्यूशन सो इल्ली नोडी कोबाल्ट क्लोराइड सो इल्ली क्लोराइड डिफरेंट फार्म अल्ली तगोंडिद्दारे ना नेक्स्ट शीट अल्ली तोरिस्तीनि कोबाल्ट क्लोराइड विथ अमोनिया ಇದನ್ನ ತಗೊಂಡು ಎಜಿಎನ್ ಒಚ್ಚ ಜೊತೆ ಟ್ರೀಟ್ ಮಾಡಿದಾಗ ಎಜಿಸಿಎಲ್ ಫಾರ್ಮೇಷನ್ ಆಗುತ್ತೆ ಸೋ ಅದು ಯಾವ ಯಾವ ತರ ಫಾರ್ಮೇಷನ್ ಆಗುತ್ತೆ ಅನ್ನೋದನ್ನ ಅವರು ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ 1 ಮೋಲ್ ಸೋ 1 ಮೋಲ್ ಆಫ್ ಸೋ ನೋಡಿ ಕೋಬಾಲ್ಟ್ ಕ್ಲೋರೈಡ್ 3 ಕ್ಲೋರೈಡ್ ಇದೆ 6 ಅಮೋನಿಯಾ ಗ್ರೂಪ್ ಇದೆ ಸೋ ಅದು ಎಷ್ಟು ಎಜಿಸಿಎಲ್ ಫಾರ್ಮೇಷನ್ ಆಗ್ತಿದೆ ಅಂದ್ರೆ 3 ಮೋಲ್ ಆಫ್ ಎಜಿಸಿಎಲ್ ಯಾವುದರ ಜೊತೆ ರಿಯಾಕ್ಷನ್ ಆಗಿರುತ್ತೆ ಅಂದ್ರೆ AgNO3 ಎಕ್ಸೆಸ್ ಆಫ್ AgNO3 ಜೊತೆ ರಿಯಾಕ್ಷನ್ ಆದಾಗ ಎಜಿಸಿಎಲ್ ಫಾರ್ಮೇಷನ್ ಆಗಿರುತ್ತೆ ಹಾಗೇನೇ ನೆಕ್ಸ್ಟ್ 1 ಮೋಲ್ ಆಫ್ COCl3 5NH3 ಇದಕ್ಕೆ ವ್ಯತ್ಯಾಸ ನೋಡಿ ಇಲ್ಲಿ 6NH3 ಇಲ್ಲಿ 5NH3 ಬರ್ತಿರೋ AgCl 2 ಮೋಲ್ ಇದೆ ನೆಕ್ಸ್ಟ್ ಇಲ್ಲಿ 4NH3 ಇದೆ ಇಲ್ಲಿ 1 ಮೋಲ್ ಆಫ್ AgCl ಇದೆ ಇಲ್ಲೂ ಅಷ್ಟೇ 4NH3 1 ಮೋಲ್ ಆಫ್ AgCl ಸೊ ಇಷ್ಟು ನಾವು ನೋಡಿದ್ರೆ ಯಾವ ಫಾರ್ಮ್ ಅಲ್ಲಿ ಇದೆ ಯಾವ ತರ ಕಾಣಿಸ್ತಿದೆ ಅಂತ ಅಬ್ಸರ್ವ್ ಮಾಡಬೇಕು ಇಲ್ಲಿ ಸೊ ನೋಡಿ ಇಲ್ಲಿ ಇವಾಗ ಇದರಲ್ಲಿ 3 ಕ್ಲೋರಿನ್ ಯೂಸ್ ಆಗ್ತಾ ಇದೆ सो नोडी कांपौंड COCl3 6NH3 सो बेसिस मेले क्वेश्चन अदर नानी हेल्ता COCl3 6NH3 एक्सेस ऑफ AgNO3 जो रियाक्षन 3 मोल ऑफ AgCl बरता है 3 मोल ऑफ AgCl बरतिदे अंतर्रे क्लोरीन यूज आयतु इल्ली एष्टु क्लोरीन आयतु 3 क्लोरीन यूज आगिदे अंद्रे इल्लिरो 3 क्लोरीन इल्ली यूज आयतु सो 3 क्लोरीन यूज आयतु अंतर्रे सो ಇಲ್ಲಿ ಉಳ್ಕೊಂಡಿರೋದೇನು CO 6NH3 ಮಾತ್ರ ಉಳ್ಕೋತು ಓಕೆನಾ ಫಸ್ಟ್ ವನ್ ಅಲ್ಲಿ ಹಾಗೇನೇ ನೆಕ್ಸ್ಟ್ ಸೆಕೆಂಡ್ ವನ್ ಅಲ್ಲಿ 2 ಮೋಲ್ ಆಫ್ AgCl ರಿಯಾಕ್ಷನ್ ಆಯ್ತು ಅಂದ್ರೆ ಇಲ್ಲಿ ಎಷ್ಟು Cl ಉಳ್ಕೊಂಡಿದೆ ಎರಡು ಕ್ಲೋರಿನ್ ಅಷ್ಟೇ ಯೂಸ್ ಆಗಿದೆ ಇನ್ನೊಂದು ಕ್ಲೋರಿನ್ ಹಾಗೆ ಉಳ್ಕೋತು COCl ಸೋ 5NH3 ಹಾಗೆ ಉಳ್ಕೊಂಡಿದೆ ಸೋ ನೆಕ್ಸ್ಟ್ 1 ಮೋಲ್ ಆಫ್ AgCl ಅಂದ್ರೆ ಒಂದೇ ಒಂದು ಕ್ಲೋರಿನ್ ಯೂಸ್ ಆಯ್ತು ಅವಾಗ ಇನ್ನೇನು ಎಷ್ಟು ರಿಮೈನಿಂಗ್ ಉಳ್ಕೊಂಡಿದೆ ಇಲ್ಲಿ COCl2 4NH3 ಹಾಗೆ ನೆಕ್ಸ್ಟ್ ವನ್ ಅಲ್ಲಿ 1 AgCl ಅಂದ್ರೆ ಒಂದು ಕ್ಲೋರಿನ್ ಯೂಸ್ ಆಗಿದೆ ಹಾಗಾಗಿ ಉಳ್ಕೊಂಡಿರೋದು COCl2 4NH3 ಈ ತರ ಬಂದಿದೆ ಸೋ ಇದೆಲ್ಲಾನು ಚೆಕ್ ಮಾಡಿದ್ರೆ ನಮಗೆ ಸೆಕೆಂಡರಿ ವೇಲೆನ್ಸಿ ಎಷ್ಟು ಬರ್ತಿದೆ ಅಂದ್ರೆ ಈಗ ನೋಡಿ ಸೆಕೆಂಡರಿ ವೇಲೆನ್ಸಿ ಅಂದ್ರೆ ನಿಮಗೆ ಗೊತ್ತಿರಬೇಕು ಸೆಕೆಂಡರಿ ವೇಲೆನ್ಸಿ ಅಂದ್ರೆ ಕೋಆರ್ಡಿನೇಷನ್ ನಂಬರ್ ಇದು ಫಸ್ಟ್ ಪಾಯಿಂಟ್ ಗೊತ್ತಿರಬೇಕು ಕೋಆರ್ಡಿನೇಷನ್ ನಂಬರ್ ಆರ್ ಲಿಗಂಡ್ ಅಂತಾರೂ ತಗೋಬಹುದು सो लिगैंड्स एष्टिदे इदु सेंट्रल मेटल आटम इदक्के एष्टु लिगैंड बॉन्ड आगिदे आर लिगैंड बॉन्ड आगिदे सो आगि
secondary valency yen bantu ili 6. So next idu central metal ion. So cobalt annadu central metal atom, illu cobalt central metal atom. Idakke eshtu ligand bond agide ivaga? ಇದಕ್ಕೆ ಬಾಂಡ್ ಆಗಿರೋದೆಲ್ಲ ಲಿಗ್ಯಾಂಡ್. ಸೊ ಎನ್ ಎಚ್ ತ್ರೀ ಫೈವ್, ಇದೊಂದು ಕ್ಲೋರಿನ್ ಒನ್ ಸಿಕ್ಸ್, ಪುನಃ ಸಿಕ್ಸ್. ಪುನಃ ಇಲ್ಲಿ ಕ್ಲೋರಿನ್ ಎಷ್ಟಿದೆ? ಟೂ ಇದೆ. ಅಮೈನೋ ಗ್ರೂಪ್ ಫೋರ್ ಇದೆ, ಫೋರ್ ಫೈವ್ ಸಿಕ್ಸ್ ಸಿಕ್ಸ್ ಆಯ್ತು. ಪುನಃ ಇಲ್ಲಿ ಫೋರ್ ಫೈವ್ ಸಿಕ್ಸ್. ಸೊ ಟೋಟಲ್ ಆಗಿ ನಮಗೆ ಸೆಕೆಂಡರಿ ವೇಲೆನ್ಸಿ ಏನಾಗ್ತಿದೆ? ಸಿಕ್ಸ್ ಬರ್ತಾ ಇದೆ. ಸೊ ಆ ಫಾರ್ಮಲಿ ಇದಿದೆ. ಸೊ ಸೆಕೆಂಡರಿ ವೇಲೆನ್ಸಿ ಇನ್ ಈಚ್ ಆಫ್ ದಿಸ್ ಎಕ್ಸಾಂಪಲ್ ದ ಸೆಕೆಂಡರಿ ವೇಲೆನ್ಸಿ ಆರ್ ಸಿಕ್ಸ್. ಸೊ ಆ ತರ ಇಲ್ಲಿ ಬಂದಿದೆ. ಸೊ ಅವರು ಪ್ರೈಮರಿ ಅಂಡ್ ಸೆಕೆಂಡರಿ ವೇಲೆನ್ಸಿ ಬಗ್ಗೆ ವರ್ನರ್ಸ್ ಹೇಳ್ತಾರೆ. ಸೊ ಸೆಕೆಂಡರಿ ವೇಲೆನ್ಸಿ ಇದನ್ನ ಕೀ ನೋಟ್ ಮಾಡ್ಕೊಳ್ಳಿ. ಸೆಕೆಂಡರಿ ವೇಲೆನ್ಸಿ ಮೀನ್ಸ್ ಕೋಆರ್ಡಿನೇಷನ್ ನಂಬರ್ ಆರ್ ಲಿಗ್ಯಾಂಡ್ಸ್. ಪ್ರೈಮರಿ ವೇಲೆನ್ಸಿ ಅಂದ್ರೆ ಏನೋ, ಹಾಗಾದ್ರೆ ಪ್ರೈಮರಿ ವೇಲೆನ್ಸಿ ಅಂದ್ರೆ ಆಕ್ಸಿಡೇಷನ್ಸ್ ನಂಬರ್ ಆಫ್ ಸೆಂಟ್ರಲ್ ಮೆಟಲ್ ಆಟಮ್. ಆಕ್ಸಿಡೇಷನ್ ನಂಬರ್ ಆಫ್ ಸೆಂಟ್ರಲ್ ಮೆಟಲ್ ಆಟಮ್. ಓಕೆ, ಆಕ್ಸಿಡೇಷನ್ ಸ್ಟೇಟ್ ಹೇಗೆ ಫೈಂಡ್ ಔಟ್ ಮಾಡೋದು ಅದನ್ನು ಕೂಡ ಗೊತ್ತಿರಬೇಕು ನಿಮಗೆ. ಆಕ್ಸಿಡೇಷನ್ ಸ್ಟೇಟ್ ಹೇಗೆ ಫೈಂಡ್ ಔಟ್ ಮಾಡೋದು ಅಂತ ಈಗ K4 Fe Cn ಸಿಕ್ಸ್ ಟೈಮ್ಸ್ ಅಂತ ತಗೊಂಡಿದ್ದೀನಿ. ಈಗ ಆಕ್ಸಿಡೇಷನ್ ಸ್ಟೇಟ್ ಆಫ್ ಐರನ್ ಹೇಗೆ ಕಂಡುಹಿಡಿಯೋದು? ಆಕ್ಸಿಡೇಷನ್ ಸ್ಟೇಟ್ ಆಫ್ ಐರನ್, ನಮಗೆ ಪೊಟ್ಯಾಷಿಯಂ ಗೊತ್ತಿದೆ, ಎಷ್ಟಿದೆ? ಫೋರ್ ಇದೆ. ಪೊಟ್ಯಾಷಿಯಂ ಚಾರ್ಜ್ ಪ್ಲಸ್ ಒನ್, ಪ್ಲಸ್ ಐರನ್ ಗೊತ್ತಿಲ್ಲ ಎಕ್ಸ್, ಪ್ಲಸ್ ಸಿಎನ್ ಚಾರ್ಜ್ ಎಷ್ಟಿದೆ, ಆಮೇಲೆ ಸಿಎನ್ ಎಷ್ಟಿದೆ? ಸಿಕ್ಸ್ ಇದೆ, ಅದ್ರ ಚಾರ್ಜ್ ಮೈನಸ್ ಒನ್. ಮೈನಸ್ ಒನ್ ಇಸ್ ಈಕ್ವಲ್ ಟು ಝೀರೋ. ಸೊ ಇವಾಗ ಫೋರ್ ಎಕ್ಸ್ ಸಿಕ್ಸ್ ಒನ್ಸ್ ಮೈನಸ್ ಸಿಕ್ಸ್, ದಟ್ ಈಸ್ ಈಕ್ವಲ್ ಟು ಝೀರೋ. ಸೊ ಚಾರ್ಜ್ ಎಷ್ಟಾಯ್ತು? ಸಿಕ್ಸ್ ಮೈನಸ್ ಫೋರ್ ಟೂ ಆಗ್ತಿದೆ, ಮೈನಸ್ ಟೂ. ಸೊ ದಟ್ ಈಸ್ ಈಕ್ವಲ್ ಟು ಝೀರೋ, ದೇ ಫೋರ್ ಪ್ಲಸ್ ಟೂ. ಸೊ ನಮಗೆ ಚಾರ್ಜ್ ಎಷ್ಟು ಬರ್ತಿದೆ? ಪ್ಲಸ್ ಟೂ. ಸೊ ಪ್ರೈಮರಿ ವೇಲೆನ್ಸಿ ಏನು ಈ ಕ್ವಶನ್ಗೆ? ಪ್ಲಸ್ ಟೂ. ಇದನ್ನ ನೀವು ಬರೆದಿಟ್ಕೋಬೇಕು ಹೇಗೆ ಹೇಳಿ ಪ್ಲಸ್ ಟೂ ಚಾರ್ಜ್ ಬಂದಿದೆ ಅನ್ನೋದು. ಆಕ್ಸಿಡೇಷನ್ ಸ್ಟೇಟ್ನ ಕಲ್ತ್ಕೊಂಡಿರಿ, ಕೋಆರ್ಡಿನೇಷನ್ ಕಾಂಪೌಂಡ್ಸ್ ಅಲ್ಲಿ ಹೇಗೆ ಫೈಂಡ್ ಔಟ್ ಮಾಡೋದು ಅಂತ. ಅಕಸ್ಮಾತ್ ಇಲ್ಲಿ ಚಾರ್ಜಸ್ ಬಂತು ಅಂದ್ರೆ ಅದು ಈಸ್ ಈಕ್ವಲ್ ಟು ಝೀರೋ ಬದಲು ಆ ಚಾರ್ಜ್ನ ನೀವು ಅಲ್ಲಿ ಹಾಕೋಬೇಕಾಗುತ್ತೆ. ಸೊ ಪ್ರೈಮರಿ ವೇಲೆನ್ಸ್ ಏನು ಆಕ್ಸಿಡೇಷನ್ ನಂಬರ್, ಅಂಡ್ ಸೆಕೆಂಡರಿ ವೇಲೆನ್ಸ್ ಏನು ಕೋಆರ್ಡಿನೇಷನ್ ನಂಬರ್, ಅದ ವರ್ನರ್ಸ್ ಹೇಳಿದ್ದಾರೆ. ಸೊ ಈಗ ಅದೇ ಕಾನ್ಸೆಪ್ಟ್ನ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ದ ಕೋಆರ್ಡಿನೇಷನ್ ಕಾಂಪೌಂಡ್ ಶೋಸ್ ಟೂ ಟೈಪ್ಸ್ ಆಫ್ ಲಿಂಕೇಜಸ್, ಪ್ರೈಮರಿ ಅಂಡ್ ಸೆಕೆಂಡರಿ ವೇಲೆನ್ಸಿ, ಅದೇನು ಅಂತ ಅಲ್ಲಿ ಹೇಳಿದೆ. ಸೊ ಅದಾದ್ಮೇಲೆ ಇಲ್ಲಿ ದ ಪ್ರೈಮರಿ ವೇಲೆನ್ಸಿ ಆರ್ ನಾರ್ಮಲಿ ಅಯೋನೈಸೇಬಲ್ ಅಂಡ್ ಆರ್ ಸ್ಯಾಟಿಸ್ಫೈಡ್ ವಿತ್ ನೆಗೆಟಿವ್ ಅಯೋನ್ ಅಂತ ಕೊಟ್ಟಿದ್ದಾರೆ. ಸೊ ನಾನು ಇಲ್ಲಿ ತಗೊಂಡಿದ್ದೀನಿ ಸ್ಟ್ರಕ್ಚರ್. ಇವಾಗ ಕೋಬಾಲ್ಟ್ ಎನ್ ಎಚ್ ತ್ರೀ ಸಿಕ್ಸ್ ಹೋಲ್ ಬ್ರಾಕೆಟ್ ಸ್ಕ್ವೇರ್ ಬ್ರಾಕೆಟ್ ಹಾಕಿದ್ದೀನಿ, ಅದಾದ್ಮೇಲೆ ಹೊರಗಡೆ ಸಿ ಎಲ್ ತ್ರೀ ಇದೆ. ನಿಮಗೆ ಫಸ್ಟು ಗೊತ್ತಿರಬೇಕು ಸ್ಕ್ವೇರ್ ಬ್ರಾಕೆಟ್ ಒಳಗಡೆ ಇರೋದನ್ನ ಕೋಆರ್ಡಿನೇಷನ್ ಸ್ಪಿಯರ್, ಕೋಆರ್ಡಿನೇಷನ್ ಸ್ಪಿಯರ್ ಅಂತ ಕರೀತಾರೆ. ಇದನ್ನ ಹೊರಗಡೆ ಇರೋದನ್ನ ಅಯನೈಸೇಷನ್ ಸ್ಪಿಯರ್ ಗೊತ್ತಿರಬೇಕು. ಸ್ಕ್ವೇರ್ ಬ್ರಾಕೆಟ್ ಒಳಗೆ ಕೋಆರ್ಡಿನೇಷನ್ ಸ್ಪಿಯರ್, ಹೊರಗಡೆ ಇರೋದು ಅಯನೈಸೇಷನ್ ಸ್ಪಿಯರ್. ಈಗ ಸ್ಕ್ವೇರ್ ಬ್ರಾಕೆಟ್ ಒಳಗಡೆ ಇರೋ ಫಸ್ಟ್ ಎಲಿಮೆಂಟ್, ಯಾವಾಗಲೂ ಬರೋ ಫಸ್ಟ್ ಎಲಿಮೆಂಟ್ ಅದನ್ನ ಸೆಂಟ್ರಲ್ ಮೆಟಲ್ ಆಟಮ್ ಅಂತ ಕರಿತೀವಿ. ಅದಕ್ಕೆ ಬಾಂಡ್ ಆಗಿರೋದೆಲ್ಲ ಲಿಗ್ಯಾಂಡ್ಸ್. ಓಕೆ, ಈಗ ಪ್ರೈಮರಿ ಸೆಕೆಂಡರಿ ವೇಲೆನ್ಸಿ ಏನು? ಇದರಲ್ಲಿ ಹೊರಗಡೆ ಇರೋದನ್ನ ನಾವು ಪ್ರೈಮರಿ ವೇಲೆನ್ಸಿ ಅಂತ ಕರಿತೀವಿ, ಹೊರಗಡೆ ಇರೋದನ್ನ ಸೆಕೆಂಡರಿ ವೇಲೆನ್ಸಿ ಅಂತ ಕರಿತೀವಿ. ಈಗ ಇದನ್ನ ಅರ್ಥ ಮಾಡ್ಕೋಬೇಕು. ಇಲ್ಲಿ ಪ್ರೈಮರಿ ವೇಲೆನ್ಸಿ ಆರ್ ಅಯನೈಸೇಬಲ್, ಈ ಪ್ರೈಮರಿ ವೇಲೆನ್ಸಿ ಹೊರಗಡೆ ಇರೋದು ಅಯನೈಸ್ ಆಗುತ್ತೆ. ಅಂದ್ರೆ ಈ ಕಾಂಪೌಂಡ್ನ ತೆಗೆದು ನಾವು ನೀರೊಳಗಡೆ ಹಾಕ್ತು ಅಂತಂದ್ರೆ ಅದು ಸ್ಪ್ಲಿಟ್ ಆಗಿ ಇದು ನೆಗೆಟಿವ್ ಚಾರ್ಜ್ ತಗೊಳ್ತೆ, ಇದು ಪಾಸಿಟಿವ್ ಚಾರ್ಜ್ ತಗೊಳ್ತೆ, ಅಯೋನೈಸ್ ಆಗುತ್ತೆ. ಆದ್ರೆ ಇದು ಲೆಫ್ಟ್ ಹ್ಯಾಂಡ್ ಸೈಡ್ ಸೆಕೆಂಡರಿ ವೇಲೆನ್ಸಿ ಆರ್ ನಾನ್ ಅಯನೈಸೇಬಲ್. ಈ ಸೆಕೆಂಡರಿ ವೇಲೆನ್ಸಿ ತಗೊಂಡು ಹಾಗೆ ಇದು ಮಾಡಿದ್ರೆ ಇದು ಕಂಪ್ಲೀಟ್ ಆಗಿ ಸ್ಪ್ಲಿಟ್ ಆಗಲ್ಲ. ಕೋಬಾಲ್ಟ್ ಒಂದು, ಎನ್ ಎಸ್ ತ್ರೀ, ಎನ್ ಎಸ್ ತ್ರೀ ಅಂತ ಸ್ಪ್ಲಿಟ್ ಆಗಲ್ಲ. ಸೊ ಸ್ಕ್ವೇರ್ ಬ್ರಾಕೆಟ್ ಅಲ್ಲಿ ಹೇಗಿತ್ತು ಹಾಗೆ ಇರುತ್ತೆ ಕಾಂಪೌಂಡ್, ಹಾಗಾಗಿ ಅದನ್ನ ನಾನ್ ಅಯನೈಸೇಬಲ್ ಅಂತ ಕರಿತೀವಿ. ಓಕೆನಾ, ಹೊರಗಡೆ ಇರೋದು ನೆಗೆಟಿವ್ ಚಾರ್ಜ್ ಕ್ಯಾರಿ ಮಾಡುತ್ತೆ ಅನ್ನೋದು ಇಲ್ಲಿ ಕೊಟ್ಟಿದ್ದಾರೆ. ಸೊ ಇಷ್ಟು ಗೊತ್ತಿರಬೇಕು. ಅದಾದ್ಮೇಲೆ ಇನ್ನೊಂದು ಕ್ವಶನ್ ಏನಂತಂದ್ರೆ ಲಿಗ್ಯಾಂಡ್, ಲಿಗ್ಯಾಂಡ್ ಪ್ರಾಪರ್ಟಿ. ಸೊ ಏನ್ ಮಾಡುತ್ತೆ ಲಿಗ್ಯಾಂಡ್? ಸೊ ಸೆಂಟ್ರಲ್ ಮೆಟಲ್ ಆಟಮ್ ಜೊತೆ ಹೇಗೆ ಬೈಂಡಿಂಗ್ ಆಗುತ್ತೆ ಅಂತ ಕೇಳ್ತಿರ್ತಾರೆ ಕ್ವಶನ್. ಸೊ ಲಿಗ್ಯಾಂಡ್ ಎಲೆಕ್ಟ್ರಾನ್ಸ್ನ ಸೆಂಟ್ರಲ್ ಮೆಟಲ್ ಆಟಮ್ ಜೊತೆ ಕೊಟ್ಟು ಬಾಂಡಿಂಗ್ ಕೋಆರ್ಡಿನೇಷನ್ ಕೋವಲೆಂಟ್ ಬಾಂಡ್ ಮಾಡುತ್ತೆ. ಸೊ ಹಾಗಾಗಿ ಇದನ್ನ ಲೂವಿಸ್ ಬೇಸ್ ಅಂತ ಕರೀತಾರೆ. ಲೂವಿಸ್ ಬೇಸ್ ಅಂತ ಅಂದ್ರೆ ವಿಚ್ ಡೊನೇಟ್ ಅ ಪೇರ್ ಆಫ್ ಎಲೆಕ್ಟ್ರಾನ್. ಸೊ ಇದು ಗೊತ್ತಿರಬೇಕು.
ಲಿಗ್ಯಾಂಡ್ ಅಂದ್ರೆ ಲೂಯಿಸ್ ಬೇಸ್, ಇದು ಅಕ್ಸೆಪ್ಟ್ಸ್ ಎ ಪೇರ್ ಆಫ್ ಎಲೆಕ್ಟ್ರಾನ್ಸ್, ಹಾಗಾಗಿ ಲೂಯಿಸ್ ಆಸಿಡ್ ಆಗಿ ಆಕ್ಟ್ ಮಾಡುತ್ತೆ ಸೆಂಟ್ರಲ್ ಮೆಟಲ್ ಆಟಮ್. ಸೊ ಇಷ್ಟು ಬೇಸಿಕ್ ಕಾನ್ಸೆಪ್ಟ್ ನಿಮಗೆ ಗೊತ್ತಿರಬೇಕು. ಅದಾದ್ಮೇಲೆ ಇಲ್ಲಿ ಪಾಯಿಂಟ್ಸ್ ಅದನ್ನೇ ಕೊಟ್ಟಿದ್ದಾರೆ ನಿಮಗೆ, ಸೊ ಅದನ್ನ ನೋಡ್ಕೊಳ್ಳಿ. ಅದಾದ್ಮೇಲೆ ನೆಕ್ಸ್ಟ್ ಈ ಬೇಸಿಸ್ ಮೇಲೆ ಕ್ವಶನ್ಸ್ ಇಲ್ಲಿ ಕೊಟ್ಟಿದ್ದಾರೆ. ಎಕ್ಸಾಂಪಲ್ So on the basis of the following observation made with aqueous solution, assign secondary valency to metal in the following compound. ಈಗ ಅವ್ರು ಏನ್ ಕೇಳ್ತಿದ್ದಾರೆ, ಇಲ್ಲಿ ಕೊಟ್ಟಿರೋ ಕಾಂಪೌಂಡ್ಗೆ ಸೆಕೆಂಡರಿ ವಿಯಲೆನ್ಸಿನ ನಾನು ಕಂಡುಹಿಡಿಬೇಕು. ಈ ತರ ಕ್ವಶನ್ ಸಿಇಟಿಯಲ್ಲಿ ಬಂದಿದೆ, ನೀಟಲ್ಲೂ ಕೂಡ ಬಂದಿದೆ ನೋಡಿ. ಸೊ ಹಾಗಾಗಿ ನಾನು ಹೇಳ್ಕೊಡ್ತಾ ಇದ್ದೀನಿ ಕಾನ್ಸೆಪ್ಟ್. ಸೊ ಇಲ್ಲಿ ಏನಾಗ್ತಿದೆ, ಫಾರ್ಮುಲಾ ಕೊಟ್ಟಿದ್ದಾರೆ, ಇಷ್ಟು ಫಾರ್ಮುಲಾ ಕೊಟ್ಟಿದ್ದಾರೆ. ಇಲ್ಲೇನು ಕೊಟ್ಟಿದ್ದಾರೆ, ಮೋಲ್ಸ್ ಆಫ್ ಎ ಜಿ ಸಿ ಎಲ್ ಪ್ರಿಸಿಪಿಟೇಟೆಡ್. ಇವಾಗ ಬಂದಿರೋದಿದೇನು, ಇದೆಲ್ಲ ಎ ಜಿ ಸಿ ಎಲ್ ಬಂದಿದೆ. ಮೋಲ್ಸ್ ಆಫ್ ಎ ಜಿ ಸಿ ಎಲ್ ಇಸ್ ಪ್ರಿಸಿಪಿಟೇಟೆಡ್ ಪರ್ ಮೋಲ್ ಆಫ್ ದಿ ಕಾಂಪೌಂಡ್ ವಿತ್ ಎಕ್ಸೆಸ್ ಆಫ್ ಎ ಜಿ ಎನ್ ಓತ್ರಿ. ಯಾವುದು ಎ ಜಿ ಎನ್ ಓತ್ರಿ ಹಾಕಿದಾಗ ಎ ಜಿ ಸಿ ಎಲ್ ಬಂದಿದೆ ಅಂತ ಹೇಳಿದ್ದಾರೆ. ಎಷ್ಟು ಇಷ್ಟಿಷ್ಟು ಬಂದಿದೆ ಅಂತ ಹೇಳಿದ್ದಾರೆ. ಇಷ್ಟು ಬಂದಮೇಲೆ ನಮಗೆ ಸೆಕೆಂಡರಿ ವೇಲೆನ್ಸಿ ಎಷ್ಟು ಬರುತ್ತೆ ಅನ್ನೋದು. ಸೊ ನೋಡಿ, ಈಗ ಪಲಾಡಿಯಂ ಕ್ಲೋರೈಡ್ ವಿತ್ ಫೋರ್ ಅಮೋನಿಯಾ, ಸೊ ಈ ತರ ಇದೆ. ಇದಕ್ಕೆ ನಾವು ಎ ಜಿ ಎನ್ ಓತ್ರಿ ಆಡ್ ಮಾಡ್ತೀವಿ. ಎ ಜಿ ಎನ್ ಓತ್ರಿ ಆಡ್ ಮಾಡಿದಾಗ ಟೂ ಎ ಜಿ ಸಿ ಎಲ್ ಬರ್ತಿದೆ. ಅಂದ್ರೆ ಈ ಎ ಜಿ ಇಲ್ಲಿರೋ ಎರಡು ಕ್ಲೋರಿನ್ ಎತ್ಕೊಳ್ತಿದೆ, ತಗೊಂಡು ಟೂ ಎ ಜಿ ಸಿ ಎಲ್ ಎರಡು ಕ್ಲೋರಿನ್ ಇಲ್ಲಿ ಯೂಸ್ ಆಗೋಯ್ತು. ಎರಡು ಕ್ಲೋರಿನ್ ಯೂಸ್ ಆದ್ಮೇಲೆ ಇನ್ನೇನು ಉಳ್ಕೊಂಡಿದೆ, ಎರಡು ಕ್ಲೋರಿನ್ ಯೂಸ್ ಆದ್ಮೇಲೆ ಇನ್ನೇನು ಉಳ್ಕೊಂಡಿದೆ, ಫೋರ್ ಎನ್ ಎಸ್ ತ್ರೀ ಮಾತ್ರ ಇದೆ ಲಿಗ್ಯಾಂಡ್. ಓಕೆ, ನಾವು ಸೆಕೆಂಡರಿ ವೇಲೆನ್ಸ್ ಅಂದ್ರೇನು ಲಿಗ್ಯಾಂಡ್ಸ್ ಅವ್ರ ಕೋಆರ್ಡಿನೇಷನ್ ನಂಬರ್. ಈಗ ಹಾಗಾದ್ರೆ ಸೆಕೆಂಡರಿ ವೇಲೆನ್ಸ್ ಏನಾಗಬೇಕು, ಫೋರ್ ಆಗಬೇಕು ಫಸ್ಟ್ ಒನ್ಗೆ. ಹಾಗೇನೆ ಇಲ್ಲಿ ನಿಕಲ್ ಸಿ ಎಲ್ ಟು ಸಿಕ್ಸ್ ಹೆಚ್ ಟು ಓ. ಸೊ ಇದಕ್ಕೆ ಎ ಜಿ ಎನ್ ಓತ್ರಿ ಆ್ಯಡ್ ಮಾಡಿದ್ರೆ ಟೂ ಎ ಜಿ ಸಿ ಎಲ್ ಬಂತು, ಒಂದು ಎರಡು ಕ್ಲೋರಿನ್ ಯೂಸ್ ಆಯಿತು, ಇನ್ನೆಷ್ಟು ಮಿಕ್ಕಿದೆ, ಆರು ಮಿಕ್ಕಿದೆ. ಸೊ ಸಿಕ್ಸ್ ಸೆಕೆಂಡರಿ ವೇಲೆನ್ಸಿ. ಹಾಗೇನೆ ನೆಕ್ಸ್ಟ್ ಇಲ್ಲಿ ನೋಡಿ, ಇದು ಎ ಜಿ ಎನ್ ಓತ್ರಿ ಜೊತೆ ರಿಯಾಕ್ಷನ್ ಆಯಿತು, ಆದರೆ ಎ ಜಿ ಸಿ ಎಲ್ ಫಾರ್ಮೇಷನ್ ಆಗಿಲ್ಲ, ಝೀರೋ ಎ ಜಿ ಸಿ ಎಲ್ ಒಂದು ಯೂಸ್ ಆಗಿಲ್ಲ. ಒಂದು ಯೂಸ್ ಆಗಲಿಲ್ಲದಿದ್ದರೆ ಇನ್ನು ಎಷ್ಟು ಉಳ್ಕೊಂಡಿದೆ, ಫೋರ್, ಫೋರ್ ಕ್ಲೋರಿನ್ ಹಾಗೆ ಉಳ್ಕೊಂಡಿದೆ. ಫೋರ್ ಪ್ಲಸ್ ಟು ಫೋರ್, ಫೈವ್ ಸಿಕ್ಸ್, ಅಗೇನ್ ಸಿಕ್ಸ್ ಬರ್ತಾ ಇದೆ ಥರ್ಡ್ ಒನ್ಗೆ. ನೆಕ್ಸ್ಟ್ ಫೋರ್ತ್ ಒನ್ಗೆ ಒಂದೇ ಒಂದು ಕ್ಲೋರಿನ್ ಯೂಸ್ ಆಗಿರೋದು, ಒನ್ ಎ ಜಿ ಸಿ ಎಲ್ ಫಾರ್ಮೇಷನ್ ಒನ್ ಕ್ಲೋರಿನ್ ಯೂಸ್ ಆಯಿತು. ಸೊ ಫೋರ್, ಫೈವ್, ಸಿಕ್ಸ್, ಅಗೇನ್ ಸಿಕ್ಸ್. ಪುನಃ ಇಲ್ಲಿ ಪ್ಲಾಟಿನಮ್ ಕ್ಲೋರೈಡ್ ಬಂದಿದೆ, ಟೂ ಎ ಜಿ ಸಿ ಎಲ್, ಸಾರಿ ಪ್ಲಾಟಿನಮ್ ಕ್ಲೋರೈಡ್ ವಿತ್ ಟೂ ಎನ್ ಎಚ್ ತ್ರೀ. ಸೊ ಝೀರೋ ಎ ಜಿ ಸಿ ಎಲ್ ಅಂದರೆ ಎ ಜಿ ಸಿ ಎಲ್ ಯೂಸೇ ಆಗಿಲ್ಲ. ಸೊ ಹಾಗಾಗಿ ಎಷ್ಟು ಕ್ಲೋರಿನ್ ಎರಡು, ಇಲ್ಲೆರಡು, ನಾಲ್ಕು ಆಯಿತು ನೋಡಿ. ಇದೆಲ್ಲ ಸೆಕೆಂಡರಿ ವೇಲೆನ್ಸಿ. ನೋ ಆನ್ಸರ್ ನೋಡಿ ಇವಾಗ. ಸೊ ದೋಸ ಸೆಕೆಂಡರಿ ವೇಲೆನ್ಸಿ, ಈಗ ಐಡೆಂಟಿಫಿಕೇಶನ್ ನೀವು ಮಾಡಬೇಕು. ಸೊ ನೆಕ್ಸ್ಟ್ ಹೋಗೋಣ, ಡಿಫ್ರೆನ್ಸ್ ಬಿಟ್ವೀನ್ ಎ ಡಬಲ್ ಸಾಲ್ಟ್ ಆ್ಯಂಡ್ ಎ ಕಾಂಪ್ಲೆಕ್ಸ್ ಸಾಲ್ಟ್. ಸೊ ಡಬಲ್ ಸಾಲ್ಟ್ ಮತ್ತು ಕಾಂಪ್ಲೆಕ್ಸ್ ಸಾಲ್ಟ್ನ ಐಡೆಂಟಿಫೈ ಮಾಡೋಕ್ಕೆ ನಿಮಗೆ ಗೊತ್ತಿರಬೇಕು ಹೇಗಿರುತ್ತೆ ಅನ್ನೋದು. ಸೊ ಡಬಲ್ ಸಾಲ್ಟ್ ಅಂತಂದರೆ, ಸೊ ಬೋತ್ ಡಬಲ್ ಸಾಲ್ಟ್ ಆಸ್ ವೆಲ್ ಆಸ್ ಕಾಂಪ್ಲೆಕ್ಸ್ ಆರ್ ಫಾರ್ಮ್ ಬೈ ದಿ ಕಾಂಬಿನೇಷನ್ ಆಫ್ ಟೂ ಆರ್ ಮೋರ್ ಸ್ಟೇಬಲ್ ಕಾಂಪೌಂಡ್ಸ್ ಅಂತ ಕೊಟ್ಟಿದ್ದಾರೆ. ಸೊ ಹವೆವರ್ ದೇ ಡಿಫರ್ ಇನ್ ದ ಫ್ಯಾಕ್ಟರ್ ಡಬಲ್ ಸಾಲ್ಟ್ ಸಚ್ ಆಸ್. ಸೊ ಡಬಲ್ ಸಾಲ್ಟ್ ನಿಮಗೆ ಫಾರ್ಮುಲಾಸ್ ಇಲ್ಲಿ ಕೊಟ್ಬಿಟ್ಟಿದ್ದಾರೆ, ನೆನ್ಪಿಡ್ಕೊಳ್ಳಿ. ಈ ಫಾರ್ಮುಲಾನ ಕೇಳಿರ್ತಾರಲ್ಲಿ ಎಕ್ಸಾಮಲ್ಲಿ, ಮೋರ್ ಸಾಲ್ಟ್ ಫಾರ್ಮುಲಾ ಏನು, ಕಾರ್ನಲೈಟ್ ಫಾರ್ಮುಲಾ, ಪೊಟ್ಯಾಷಿಯಂ ಆಲಮ್, ಇರೋದು ನಿಮಗೆ ಮೂರು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಈ ಮೂರು ಎಕ್ಸಾಂಪಲ್ನ ನೋಟ್ ಮಾಡ್ಕೊಳ್ಳಿ. ಇದು ಡಬಲ್ ಸಾಲ್ಟ್. ಓಕೆ, ಸೊ ಈ ಡಬಲ್ ಸಾಲ್ಟ್ ಡಿಸೋಸಿಯೇಟ್ಸ್ ಇನ್ ಟು ಸಿಂಪಲ್ ಅಯಾನ್ ವೆನ್ ಡಿಸಾಲ್ವ್ಡ್ ಇನ್ ವಾಟರ್. ಸೊ ಡಬಲ್ ಸಾಲ್ಟ್ಗೂ ಮತ್ತು ಕಾಂಪ್ಲೆಕ್ಸ್ ಸಾಲ್ಟ್ಗೂ ಏನು ವ್ಯತ್ಯಾಸ ಅಂದರೆ, ಕಾಂಪ್ಲೆಕ್ಸ್ ಸಾಲ್ಟ್ ಇತ್ತ ಸ್ಕ್ವೇರ್ ಬ್ರ್ಯಾಕೆಟಲ್ಲಿ ಬರೆದಿರೋದೇ ಕಾಂಪ್ಲೆಕ್ಸ್ ಸಾಲ್ಟು. ಇದೆರಡಕ್ಕೂ ಏನು ವ್ಯತ್ಯಾಸ ಅಂದರೆ, ಡಬಲ್ ಸಾಲ್ಟ್ನ ನೀರಿಗೆ ಹಾಕಿದ ತಕ್ಷಣ ಕಂಪ್ಲೀಟ್ ಡಿಸೋಸಿಯೇಷನ್ ಆಗುತ್ತೆ, ಅಂದರೆ ಎಲ್ಲಾನು ಸ್ಪ್ಲಿಟ್ ಆಗೋಗುತ್ತೆ. ಏನು ಕೊಟ್ಟಿರ್ತೀವಿಲ್ಲ ಅಯಾನ್ಸು, ಪ್ರತಿಯೊಂದು ಸ್ಪ್ಲಿಟ್ ಆಗುತ್ತೆ. ಆದರೆ ಕಾಂಪ್ಲೆಕ್ಸ್ ಸಾಲ್ಟಲ್ಲಿ ನೀವೇನಾದರೂ ಈ ಕಾಂಪ್ಲೆಕ್ಸ್ನ ನೀರೊಳಗಡೆ ಹಾಕಿದ್ರೆ ಅದು ಡಿಸೋಸಿಯೇಟ್ ಆಗೋಲ್ಲ, ಐರನ್ ಸಪ್ರೇಟು ಸಿ ಎನ್ ಮೈನಸ್ ಸಪ್ರೇಟ್ ಆಗೋದಿಲ್ಲ. ಹೇಗಿತ್ತು ಹಾಗೆ ಇರುತ್ತೆ ಈ ಕಾಂಪ್ಲೆಕ್ಸ್. ಸೊ ಇದೆರಡು ಮೇನ್ ಡಿಫ್ರೆನ್ಸು. ಸೊ ನೆಕ್ಸ್ಟ್ ಕಾನ್ಸೆಪ್ಟ್ ಡೆಫಿನೇಷನ್ ಆಫ್ ಸಮ್ ಇಂಪಾರ್ಟೆಂಟ್ ಟರ್ಮ್ಸ್. ಸೊ ಡೆಫಿನೇಷನ್ಸ್ ಇವಾಗ ತಾನೇ ನಾನು ಹೇಳಿದೆ, ಕೋಆರ್ಡಿನೇಷನ್ ಎಂಟಿಟಿ ಸ್ಟ್ರಕ್ಚರ್ ತೋರಿಸ್ದೆ, ಎಲ್ಲಿ ತೋರಿಸ್ದೆ ನಾನು. ಸೊ ಇದ್ರ ಬಗ್ಗೆನೇ ಅಲ್ಲಿ ಕೊಟ್ಟಿರೋದು, ಸೆಂಟ್ರಲ್ ಮೆಟಲ್ ಆಟಮ್ ಅಂದ್ರೇನು, ಲಿಗ್ಯಾಂಡ್ಸ್ ಅಂದ್ರೇನು ಅನ್ನೋದು. ಸೊ ನೋಡಿ, ಸೆಂಟ್ರಲ್ ಮೆಟಲ್ ಆಟಮ್ ಲಿಗ್ಯಾಂಡ್ಸ್ ಅಂದ್ರೇನು, ಅವಾಗ ತಾನೇ ಹೇಳಿದೆ ಲಿಗ್ಯಾಂಡ್ಸ್ ಅಂದರೆ ವಿಚ್ ಡೊನೇಟ್ ಅ ಪೇರ್ ಆಫ್ ಎಲೆಕ್ಟ್ರಾನ್ಸ್.
to the central metal atom to form a coordinate covalent bond. So adrali kelvon concept na underline madidini idralli unidentate didentate polydentate anta barutte ligands. So unidentate antandre onde one pair single donor atom ittandre unidentate idu kuda gottirbeku unidentate bidentate kandidiyodu. So unidentate na single donor, didentate na yeradu. So two donor atoms. So nodi underline madi two donor atoms. Polydentate andre more than two donor atoms irutte. Iga nimge ile example important ili ide almost theory partalu kelthidru ee example. So nodi ethane 1,2 diamine neevu short form nodirthira idrund en annadu en adune ethane 1,2 diamine anta karithivi. ಹಾಗೇನೆ C2O4-2 ಆಕ್ಸಲೇಟ್. ಸೊ ಇದೆಲ್ಲ ಟೂ ಡೋನರ್ ಆಟಮ್ಸ್. ಇಲ್ಲಿ ನೋಡಿ ಇಲ್ಲೊಂದು ಎನ್ ಇದೆ, ಇಲ್ಲೊಂದು ಏನಿದೆ, ಎರಡು ಎನ್ ಕೂಡ ಡೊನೇಟ್ ಮಾಡ್ತಿರುತ್ತೆ ಎಲೆಕ್ಟ್ರಾನ್ಸ್. ಇಲ್ಲೂ ಅಷ್ಟೇ ಎರಡು ಆಕ್ಸಿಜನ್ ಕೂಡ ಎಲೆಕ್ಟ್ರಾನ್ಸ್ ಅನ್ನು ಡೊನೇಟ್ ಮಾಡ್ತಿರುತ್ತೆ. ಸೊ ಓಕೆ, ಇದು ಇದೆರಡು ಡೈಡೆಂಟೆ ಟೂ ಡೋನರ್ ಆಟಮ್ಸ್ ಇರುತ್ತೆ ಇದರಲ್ಲಿ. ನೆನ್ಪಿಟ್ಕೊಂಡಿರ್ಬೇಕು ಇದು ಇದು ತುಂಬಾನೇ ಇಂಪಾರ್ಟೆಂಟ್. ಇದೆರಡು ಇಎನ್ ಆ್ಯಂಡ್ ಆಕ್ಸಲೇಟ್. Next to polydentate. So when several donor atoms are present in a single ligand, the ligand is said to be polydentate anta helidare. So adralli nodi EDTA is an important hexadentate ligand. So idunna underline maadkobeku, keynote maadkobeku EDTA. So EDTA alli eshtu donor atoms irutte anta kelthare. So hexadentate andre 6 donor atoms irutte. ಓಕೆ, 6 ಡೋನರ್ ಆಟಮ್ಸ್. ಇದನ್ನ ನೆನ್ಪಿಟ್ಕೊಂಡಿರ್ಬೇಕು ಇ ಡಿ ಟಿ ಎ. ಅಂಡರ್ಲೈನ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ, ಅದು ಕೀ ಪಾಯಿಂಟ್ ಆಗಿ. ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ಒನ್, ಆಂಬಿಡೆಂಟೆಂಟ್ ಲಿಗ್ಯಾನ್. ಸೊ ಲಿಗ್ಯಾನ್ ವಿಚ್ ಕ್ಯಾನ್ ಲಿಗೇಟ್ ಥ್ರೂ ಟೂ ಡಿಫ್ರೆಂಟ್ ಆಟಮ್ ಇಸ್ ಕಾಲ್ ಆಂಬಿಡೆಂಟೆಂಟ್. ಆಂಬಿಡೆಂಟೆಂಟ್ ಲಿಗ್ಯಾಂಡ್ ಅಲ್ಲಿ ಎರಡು ಎಕ್ಸಾಂಪಲ್ ಯೂಶ್ವಲಿ ಕೊಡ್ತಿರ್ತಾರೆ, ಎನ್ ಒ ಟೂ ಮೈನಸ್ ಅಂಡ್ ಎಸ್ ಸಿ ಎನ್. ಸೊ ಇಲ್ಲಿ ಒಂದೇ ಲಿಗ್ಯಾಂಡ್ ಅಲ್ಲಿ ನೈಟ್ರೋಜನ್ ಬಾಂಡ್ ಆಗಬಹುದು, ಇಲ್ಲಾಂದ್ರೆ ಆಕ್ಸಿಜನ್ ಆರು ಬಾಂಡ್ ಆಗ್ಬೋದು. ಇದರಲ್ಲಿ ಸಲ್ಫರ್ ಆರು ಬಾಂಡ್ ಆಗ್ಬೋದು, ಇಲ್ಲಾಂದ್ರೆ ಎನ್ ನೈಟ್ರೋಜನ್ ಆರು ಬಾಂಡ್ ಆಗ್ಬೋದು. ಆ ಥರ ಇರುತ್ತೆ. ಇಂಥದ್ನ ಆಂಬಿಡೆಂಟೆಂಟ್ ಲಿಗ್ಯಾಂಡ್ ಅಂತ ಕರಿತೀವಿ. ಸೊ ಇದನ್ನ ನೋಟ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಕೋಆರ್ಡಿನೇಷನ್ ನಂಬರ್. ಸೊ ಕೋಆರ್ಡಿನೇಷನ್ ನಂಬರ್ ಅಂದರೆ ಆವಾಗಲೇ ತೋರಿಸ್ಕೊಟ್ಟಿದೆ, ಲಿಗ್ಯಾಂಡ್ ಎಷ್ಟಿದೆಯೋ ಅದನ್ನೇ ಕೋಆರ್ಡಿನೇಷನ್ ನಂಬರ್ ಅಂತ ಕರಿಬೋದು. ನಂಬರ್ ಆಫ್ ಲಿಗ್ಯಾಂಡ್ ಡೋನರ್ ಆಟಮ್ಸ್. ಈಗ ನೋಡಿ, ಪ್ಲಾಟಿನಮ್ Cl6 ಇದೆ, 6 ಅನ್ನೋದೇ ಏನು ಕೋಆರ್ಡಿನೇಷನ್ ನಂಬರ್. ಹಾಗೇನೆ ಇದರಲ್ಲಿ ಟ್ವಿಸ್ಟೆಡ್ ಆಗಿ ಕೇಳೋದು ಏನು, ಇದೆಲ್ಲ ಡೈರೆಕ್ಟ್ ಆಗಿದೆ. ಇದು NH3-4 ಇದೆ. ಸೊ 4 ಲಿಗ್ಯಾಂಡ್ಸ್ ಅಂತ ಹೇಳ್ತೀವಿ ಆರ್ ಕೋಆರ್ಡಿನೇಷನ್ ನಂಬರ್. ಆದರೆ ನಿಮಗೆ EN ಮತ್ತೆ ಆಕ್ಸಲೇಟ್ ಬಂತು ಅಂದರೆ ಚೇಂಜಸ್ ಕಾಣಿಸುತ್ತೆ. ಇದನ್ನ ನೆನ್ಪಿಟ್ಕೊಂಡಿರ್ಬೇಕು. ಇವಾಗ EN 3 ಟೈಮ್ಸ್ ಅಂತ ಕೊಟ್ಟಿದ್ದಾರೆ, ಕೋಬಾಲ್ಟ್ EN 3 ಟೈಮ್ಸ್. ಇದಕ್ಕೆ ಎಷ್ಟು ಕೋಆರ್ಡಿನೇಷನ್ ನಂಬರ್ ಅಂತ ಹೇಳಿದ್ರೆ 6. ಇದನ್ನ ಎಂಟ್ರಿ ಮಾಡ್ಕೊಳ್ಳಿ. ಇದೇ ಸ್ವಲ್ಪ ಚೇಂಜಸ್ ಏನಂದ್ರೆ, ಇದು ಬೈಡೆಂಟೇನ್. ಬೈಡೆಂಟೇನ್ ಅಂದ ತಕ್ಷಣ ಇಲ್ಲಿಗೆ ಇದರೊಳಗಡೆ 2 ಡೋನರ್ ಆಟಮ್ಸ್ ಇರುತ್ತೆ. ಸೊ 3 2 6 ಕೋಆರ್ಡಿನೇಷನ್ ನಂಬರ್. ಹಾಗೇನೆ ಇಲ್ಲಿ ಆಕ್ಸಲೇಟ್ ಬಂದ್ರು ಅಷ್ಟೇ ಸೇಮ್. ಇದನ್ನೇ ತಪ್ಪು ಮಾಡ್ಕೋತೀರ ನೀವು. ಸೊ ಅದು ಹಾಗಾಗಿ ನಾನು ಈ ಎಕ್ಸಾಂಪಲ್ ತೋರಿಸ್ಕೊಡ್ತಿದ್ದೀನಿ. ಸೊ ಇಲ್ಲಿ 3 ಇದೆ ಆಕ್ಚುಲಿ. ಈ ಬ್ರಾಕೆಟ್ ಕೊಟ್ಟ ಆಮೇಲೆ ಇಲ್ಲಿ ಏನು ಬರ್ತಿರ್ತೀವಿ ಅದೇ ಲಿಗ್ಯಾಂಡ್ಸ್. 3 ಲಿಗ್ಯಾಂಡ್ಸು, 3 ಅಂತ ಬರೆದ್ಬಿಡ್ಬಾರ್ದು. ಇದು ಎಷ್ಟು ಡೊನೇಟ್ ಮಾಡ್ತಾ ಇದೆ, 2. ಸೊ 3 2 6. ಸೊ 6 ಲಿಗ್ಯಾಂಡ್ಸ್ ಇದೆ. ಸೊ 6 ಕೋಆರ್ಡಿನೇಷನ್ ನಂಬರ್. ಇನ್ನು ಕ್ಲೋರಿನ್ ಅಮೋನಿಯಾ ಗ್ರೂಪ್ಗೆಲ್ಲ ತೊಂದರೆ ಇಲ್ಲ. ಇದಕ್ಕೆ 6, ಇದಕ್ಕೆ 4. ಸೊ ನೆಕ್ಸ್ಟ್ ಕೋಆರ್ಡಿನೇಷನ್ ಸ್ಪಿಯರ್. ಆವಾಗಲೇ ಹೇಳಿದೆ ನಾನು ಕೋಆರ್ಡಿನೇಷನ್ ಸ್ಪಿಯರ್ ಅಂದರೆ ಏನು ಅನ್ನೋದು. ಏನು ಕೋಆರ್ಡಿನೇಷನ್ ಪಾಲಿಹೈಡ್ರಲ್. ಸೊ ಅಂದರೆ ಸ್ಟ್ರಕ್ಚರ್. ಸೊ 6 ಬಂತು ಅಂದರೆ ಲಿಗ್ಯಾಂಡ್ಸು, ಆಕ್ಟಾಹೈಡ್ರಲ್. 4 ಬಂತು ಅಂದರೆ ಟೆಟ್ರಾ. ಸೊ 4 ಬಂದರೆ ಪುನಃ ಸ್ಕ್ವೇರ್ ಪ್ಲ್ಯಾನರು ಆಗುತ್ತೆ. ಸೊ ಇದೆಲ್ಲ ಹೈಬ್ರಿಡೈಸೇಷನ್ ಮೇಲೆ, ಲಿಗ್ಯಾಂಡ್ಸ್ ಮೇಲೆ ನಾವು ಇಲ್ಲಿ ಹೇಳ್ತೀವಿ ಶೇಪ್. ಸೊ ಆಮೇಲೆ ಆಕ್ಸಿಡೇಷನ್ ನಂಬರ್. ಸೊ ಆಕ್ಸಿಡೇಷನ್ ನಂಬರ್ ಇವಾಗ ಅವಾಗ್ತಾನೆ ನಾನು ತೋರಿಸ್ಕೊಟ್ಟೆ, ಹೇಗೆ ಕಂಡಿಡಿಯೋ ಸೆಂಟ್ರಲ್ ಮೆಟಲ್ ಆಟಮ್ದು. ಅದಾದ್ಮೇಲೆ ನೆಕ್ಸ್ಟ್ ಹೋಗೋಣ ಹೋಮೋಲಿಟಿಕ್ ಆ್ಯಂಡ್ ಹೆಟ್ರೋಲಿಟಿಕ್ ಕಾಂಪ್ಲೆಕ್ಸ್. ಇದ್ರ ಬಗ್ಗೆ ಕ್ವಶನ್ ಕೇಳ್ತಾರೆ. ಸಿಂಪಲ್ ಎಕ್ಸಾಂಪಲ್ ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಹೋಮೋಲಿಪ್ಟಿಕ್ ಅಂತಾನೆ, ಹೋಮೋ ಅಂದರೆ ಸೇಮ್, ಹೆಟಿರೋ ಮೀನ್ಸ್ ಡಿಫ್ರೆಂಟ್. ಸೊ ಹೋಮೋಲಿಟಿಕ್ ಅಂದರೆ ಸೇಮ್ ಲಿಗ್ಯಾಂಡ್. ನೋಡಿ NH3-6 ಸತಿ ಇದೆ, ಸೇಮ್ ಲಿಗ್ಯಾಂಡ್ಸ್ ಇದ್ರೆ ಹೋಮೋಲಿಪ್ಟಿಕ್. ಹೆಟಿರೋ ಅಂತಂದರೆ ಲಿಗ್ಯಾಂಡ್ಸ್ ಬೇರೆ ಬೇರೆ ಇದೆ. 4 NH3 ಇದೆ,
क्लोरीन एर सो फोर प्लस टू सिक्स सो बेर बेरे इतना ना हेट्रोलिप्टिक अंत करी अदल नेक्स्ट कॉन्सेप्ट नॉमेनक्लेचर ना नॉमेनक्लेचर ऑफ कोऑर्डिनेशन कॉम्पाउंड्स सो इदे नान सेपरेट वीडियो नहीं चेक कोऑर्डिनेशन कॉम्पाउंड्स नेमिंग हेग अल चेक सो कोऑर्डिनेशन कॉम्पाउंड्स अटलीस्ट वंदात्र निम्गे आईयूपीएससी नेमिंग केळ्तारे सो टू आर थ्री क्वेश्चन बरते चैप्टर सो नेक्स्ट वर्ष 30% रिड्यूस सिलेबस आगिरोद्रिंदा आइसोमेरिज्म इन कोऑर्डिनेशन कॉम्पाउंड तेगदाकिदारे सो कॉन्सेप्ट इत्तु अंद्रे इन्नु जास्ती ट्विस्टेड क्वेश्चन सिक्ता इत्तु निम्गे ओके नेक्स्ट होगोण वीबीटी इन वीबीटी मेल निम्न क्वेश्चन बरते सो वीबीटी मेल क्वेश्चन बरते कोऑर्डिनेशन नंबर फोर आगे अंद्रे सो अदर हाइब्रिडाइजेशन एनु मत्ते अदर स्ट्रक्चर एनु अन्नोदन्न तिळ्कोंडिरबेकु अदामेले निम्गे सो याव कांपौंड्स कोट्टाग याव तर स्ट्रक्चर एनु हाइब्रिडाइजेशन तोरिसुत्ते अन्नोदु इवाग कोबाल्ट NH3 6 टाइम्स अंत केळिद्रे सो निम्गे हाइब्रिडाइजेशन कंडुहिडियक गोत्तिरबेकु डी टू sp3 हाइब्रिडाइजेशन मत्ते अदर शेप एनु अन्नोदु गोत्तिरबेकु अदामेले इन्नोंद तर क्वेश्चन केळ्तारे सो इवाग कोबाल्ट NH3 6 अंत कोट्टिर्तारे मत्ते निकल CL 4 अंत कोट्टिर्तारे मत्ते COF6 इदरल्लि यावुदु हाई स्पिन यावुदु लो स्पिन इनर कॉम्प्लेक्स यावुदु अंत केळ्तारे सो अवाग नीवु इदन्न एंट्री माडि इट्कोबेकु सो CONH3 6 लो स्पिन इत्तु अंद्रे अदु इनर आर्बिटल अंतनु करितिवि ओके इवाग ई फ्लोरिन ई हालोजेन्स बर्तित्तु अंद्रे फ्लोरिन क्लोरिन अंत बर्तिद्रे अदु हाई स्पिन औटर आर्बिटल हाई स्पिन औटर आर्बिटल सो ई तर एंट्री माडि इट्कोळ्ळि निकल CN4 टाइम्स इन इनर लो स्पिन इन मैग्नेटिक प्रॉपर्टी निम्गे डी एंड एफ ब्लॉक एलिमेंट्स लागिदे नेक्स्ट होगोना क्रिस्टल फील्ड स्प्लिटिंग सो क्रिस्टल फील्ड स्प्लिटिंग अल्ली निम्गे इन्नु एक्स्ट्रा क्वेश्चन इदे अदन्न नानु तोर्सिकोड्तीनि सो इवाग ई टेक्स्ट बुक अल्ली नानु तोर्सिकोडोदन्न अंडरलाइन माड्कोळ्ळि सद्यक्के अदामेले एक्स्ट्रा एनु हेळ्कोड्तारे याव तर क्वेश्चन्स कोड्तारे ई चाप्टर इंद अन्नोदु नेक्स्ट बरद तोर्स्तीनि सो क्रिस्टल फील्ड स्प्लिटिंग अल्ली ऑक्टाहेड्रल मत्ते टेट्राहेड्रल इदे सो इल्ली स्प्लिट आगिरोद नोडकोबेकु सो इदु ऑक्टाहेड्रल स्प्लिटिंग T2G लेवल केळगडे इदे लोअर एनर्जी स्टेट EG सो हायर एनर्जी स्टेट सो 3+2 आगि डिवाइड आगिदे सो गोत्तिरबेकु अदामेले 2/5 3/5 सो इदु गोत्तिरलि अदर जोते निमगे स्पेक्ट्रोकेमिकल सीरीज गोत्तिरबेकु यावद आमेले यावद बरुत्ते सो हायर CO कार्बन मोनोऑक्साइड आमेले लोएस्ट आयोडीन I- ಇದು ಗೊತ್ತಿರಬೇಕು ಇನ್ಕ್ರೀಸಿಂಗ್ ಆರ್ಡರ್ ಅಲ್ಲಿ ಬರ್ದಿರೋ ಸ್ಪೆಕ್ಟ್ರೋಕೆಮಿಕಲ್ ಸೀರೀಸ್ ಸೋ ಇದರ ಮೇಲೂ ಕೆಲವೊಂದು ಸರಿ ಕ್ವೆಶ್ಚನ್ ಬಂದಿದೆ ಅದಾದ್ಮೇಲೆ ನಿಮಗೆ ಅಪ್ಲಿಕೇಶನ್ ಲೆವೆಲ್ ಕ್ವೆಶ್ಚನ್ಸ್ ಬರೋದು ಯಾವದ್ರಲ್ಲಿ ಅಂದ್ರೆ ಇದು ಎರಡು ಕಾನ್ಸೆಪ್ಟ್ ಓಕೆ ಇದು ಮೇನ್ ಕಾನ್ಸೆಪ್ಟ್ ಇದು ಸೋ ಈ ಕ್ರಿಸ್ಟಲ್ ಫೀಲ್ಡ್ ಸ್ಪ್ಲಿಟ್ಟಿಂಗ್ ಯಾವದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂದ್ರೆ ಲಿಗ್ಯಾಂಡ್ ಸ್ಟ್ರಾಂಗ್ ಅಂಡ್ ವೀಕ್ ಲಿಗ್ಯಾಂಡ್ ತುಂಬಾ ಸ್ಟ್ರಾಂಗ್ ಲಿಗ್ಯಾಂಡ್ ಇತ್ತು ಅಂದ್ರೆ ಸ್ಪ್ಲಿಟ್ಟಿಂಗ್ ಜಾಸ್ತಿ ಇರುತ್ತೆ ವೀಕ್ ಲಿಗ್ಯಾಂಡ್ ಇತ್ತು ಅಂದ್ರೆ ಸ್ಪ್ಲಿಟ್ಟಿಂಗ್ ಕಮ್ಮಿ ಆಗುತ್ತೆ ಈಗ ಇಲ್ಲಿ ಕಾನ್ಸೆಪ್ಟ್ ಒಂದು ಹೇಳ್ಕೊಡ್ತೀನಿ ಸೋ ಡೆಲ್ಟಾ ನಾಟ್ is less than p so p andre electron pairing so delta not less ante helidara and splitting ivaga split agadu ili 3 ide ili 2 ide idu larger splitting inandu smaller splitting torsni splitting kammi iddaga so idu t2g idu eg ಈ ಕೊಟ್ಟಿರ್ತಾರೆ ಸೋ ಇಲ್ಲಿ ಫಸ್ಟ್ ಒನ್ ಅಂತ ಹೇಳ್ತಿರೋದು ಡೆಲ್ಟಾ ನಾಟ್ ಇಸ್ ಲೆಸ್ ದನ್ ಅಂದ್ರೆ ಸ್ಪ್ಲಿಟ್ಟಿಂಗ್ ಇಸ್ ಲೆಸ್ ದನ್ ಪೇರಿಂಗ್ ಸೋ ಈ ಸ್ಪ್ಲಿಟ್ ಆಗ್ತಿರೋದು ಕಮ್ಮಿ ಇದೆ T2 ಕಮ್ಮಿ ಇದ್ದಾಗ ಎಲೆಕ್ಟ್ರಾನ್ಸ್ ಯಾವ ತರ ಫಿಲ್ ಅಪ್ ಆಗುತ್ತೆ ಸೋ ಈ ಸ್ಪ್ಲಿಟ್ಟಿಂಗ್ ಯಾವಾಗ ಕಮ್ಮಿ ಆಗೋದು ವೀಕ್ ಫೀಲ್ಡ್ ಲಿಗ್ಯಾಂಡ್ ಇತ್ತು ನೋಡಿ ಇಲ್ಲಿ ವೀಕ್ ಫೀಲ್ಡ್ ಲಿಗ್ಯಾಂಡ್ ಇತ್ತು ಅಂತಂದ್ರೆ ಅದನ್ನ ಹೈ ಸ್ಪಿನ್ ಅಂತ ಕರೀತೀವಿ ಇದನ್ನ ನೀಟಾ ಪಾಯಿಂಟ್ ಮಾಡ್ಕೋಬೇಕು ವೀಕ್ ಲಿಗ್ಯಾಂಡ್ ಇತ್ತು ಅಂದ್ರೆ ಅದನ್ನ ಹೈ ಸ್ಪಿನ್ ಅಂತ ಕರೀತೀವಿ ಹೈ ಸ್ಪಿನ್ ಇದ್ದಾಗ ಏನಾಗುತ್ತೆ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ನಿಮಗೆ T2G EG ದು ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಆಪ್ಷನಲ್ ಕೊಟ್ಟಿರ್ತಾರೆ ಓಕೆನಾ ಈ ತರ ಇದ್ದಾಗ ಎಲೆಕ್ಟ್ರಾನ್ಸ್ ಇಲ್ಲಿಂದ ಇಲ್ಲಿಗೆ ಜಂಪ್ ಆಗುತ್ತೆ ಈಜಿಯಾಗಿ
कमी स्प्लिटिंग इल्लिंद इलेक्ट्रॉन्स इल्लिगू जंप आगुत्ते अदे जास्ति स्प्लिटिंग जंप आगल्ल इल्लिल्ले पेर आगुत्ते इलेक्ट्रॉन्स ओंदु एग्जांपल तोर्स्तीनि ईग डी सेवन अंत अंदुकोळ्ळि सो डी सेवन कॉन्फिगरेशन डी सेवन कोट्टिर्तारे इदक्के टी टू जी अंड ई जी कॉन्फिगरेशन कंडुहिडियक्के केळिर्तारे आमेले सेंटेंस अल्लि क्वेश्चन अल्लि निमगे कोट्टिर्तारे डेल्टा नॉट is greater than p delta not is greater than p delta not is greater than p anta kottirtare so greater anta andre enaitu splitting aitu innond kade innond question nu delta not is less than p antanu irutte d7 configuration anta irutte okay eraduku check madona iga so ivaga delta not is greater than p andre splitting jaasti irutte illi eradu illi moor box irutte स्प्लिटिंग कमी सो थ्री सो टोटल फाइव ऑर्बिटल सो इत टी टू जी इजी टी टू जी इजी इन केरफुल अब्सर्व ऐन अग डी सेवन को हेगे इलेक्ट्रॉन फिल अप स्प्लिटिंग जास्ती है स्ट्रांग लिगैंड इत्तोंदे लो स्पिन ओके इलेक्ट्रॉन्स फिल अप हुन्स रूल प्रकार इलेक्ट्रॉन्स फिल अप सेवन अंद तक्षण वन टू थ्री इदामेले ऐनागबेकु हुन्स रूल प्रकार मेल होगबेकु आदरे स्प्लिट आगिरोदु जास्ती है इदक्के इलेक्ट्रॉन्स इल्लिगे जंप आगि एनर्जी इरल्ल आगे एनु माडुत्ते इलेक्ट्रॉन्स इल्लिल्ले पेर आगि स्टार्ट आगुत्ते सो वन टू थ्री फोर फाइव सिक्स फुल पेर आदमे जंप आते इलेक्ट्रॉनिक कॉन्फ़िगरेशन बरती स्ट्रांग लिगैंड अदे वीक लिगैंड स्प्लिटिंग कमी आगे अंतर इलेक्ट्रॉनिक कॉन्फ़िगरेशन बरिया रीति चेंज सेवन वन टू थ्री थ्री आदमे नेक्स्ट इलेक्ट्रॉनिक जंप आगते फोर फाइव अदामेले नेक्स्ट पुनः केळगडे बंद पेर आते सिक्स सेवन सो इदेन कॉन्फिगरेशन आयतु टी टू जी इजी गे टी टू जी एल एष्टु इदे वन टू थ्री फोर फाइव फाइव इजी एल एष्टु इदे टू ई तर बंद इलेक्ट्रॉनिक कॉन्फिगरेशन आदरे इदक्के हेगे बंद इलेक्ट्रॉनिक कॉन्फिगरेशन टी टू जी इजी वन टू थ्री फोर फाइव सिक्स सिक्स इजी वन नोडी एरडक्कू व्यत्यास इदे यह बेसिस मेल निम्हे क्वेश्चन केयरफुल अब्सर्व मे एक्सापल बर्दिटी सो नेक्स्ट हमण नेक्स्ट आगे टेट्राहेड्रल स्प्लिटिंग अद्रे नेक्स्ट कलर एंड कोऑर्डिनेशन कॉम्पाउंड्स color in coordination compounds so the color of the complex is complementary to that which is observed so color of coordination compounds color of light observed so coordination compound en observe madirutte konege adu horagade kalisbeku iddaga adru complementary color color ee tara bandirutte yellow color absorption agittu andre next adu emit madadudu violet agirutte सो ई कलर यावद्र मेल डिपेंड आगिरुत्ते अंद्रे लिगैंड्स सो पॉइंट अल्ली इदे अंत तोर्स्तेने सो नोडी इट इज इंपॉर्टेंट टू नोट दैट इन द एब्सेंस ऑफ लिगैंड सो लिगैंड इद्रे निम्गे कलर कानिसुत्ते सो लिगैंड इद्रे मात्र लिगैंड सेंट्रल मेटल आटम हत्र होग्तिद्दंगे सो अल्ली आ क्रिस्टल फील्ड स्प्लिटिंग आगि निम्गे ई तर टी टू जी अंड इजी लेवल बरुत्ते सो आग कलर सो लाइट इलेक्ट्रॉन लाइट अब्सर्व मारी इल्लिंदा हायर एनर्जी स्टेट होगुत्ते सो ई तर एक्साइटेड स्टेट होगि अदामेले एमिट माडुत्ते लाइट सो ई तर एक्साइटेशन इत्तु अंद्रे मात्र कलर तोर्सोदु ई एक्साइटेशन आगबेकु अंद्रे अल्लि स्प्लिटिंग इरबेकु स्प्लिटिंग आगबेकु अंद्रे लिगैंड्स इरबेकु सो हागागि इट इज इंपार्टेंट टू नोट दट इन द एब्सेंस आफ् लिगैंड क्रिस्टल फील्ड स्प्लिटिंग डज नॉट अकर् अकस्मात लिगैंड इल्लदिद्रे स्प्लिटिंग आगोदिल्ल and hence the substance is colorless so agagi color barbeku on ligand is very important key note maadkoli bega color baradakke coordination compound ge color baradakke enu ligand is very important id gotel
ಸೊ ಆಮೇಲೆ ಅದಕ್ಕೆ ಎಕ್ಸಾಂಪಲ್ ಕೊಟ್ಟವ್ರು ನೋಡಿ ರಿಮೂವಲ್ ಆಫ್ ವಾಟರ್ ಫ್ರಮ್ ಟೈಟಾನಿಯಂ ಎಚ್ ಟು ಓ ಸಿಕ್ಸ್ ಸಿ ಎಲ್ ತ್ರೀ ಸೊ ಈ ಕಾಂಪೌಂಡ್ ಈ ಕಾಂಪ್ಲೆಕ್ಸ್ನ ತಗೊಂಡಿರ್ತೀವಿ ಇದನ್ನ ಹೀಟ್ ಮಾಡಿದಾಗ ಏನಾಗುತ್ತೆ ಸೊ ಇದನ್ನ ಹೀಟ್ ಮಾಡಿದಾಗ ಕಲರ್ಲೆಸ್ ಆಗುತ್ತೆ ಯಾಕೆ ಅಂತಂದ್ರೆ ವಾಟರ್ ಕಂಟೆಂಟ್ ರಿಮೂವ್ ಆಗುತ್ತೆ ಲಿಗ್ಯಾಂಡ್ಸ್ ಇಲ್ಲ ಸೊ ಲಿಗ್ಯಾಂಡ್ಸ್ ಇಲ್ಲದ ಮೇಲೆ ಕಲರ್ ತೋರಿಸಲ್ಲ ಹಾಗೇನೆ ಇನ್ನೊಂದು ಎಕ್ಸಾಂಪಲ್ ಕೊಟ್ಟವ್ರೆ ಅನ್ಹೈಡ್ರಸ್ ಕಾಪರ್ ಸಲ್ಫೇಟ್ ಈಸ್ ವೈಟ್ ಅನ್ಹೈಡ್ರಸ್ ಅಂದ್ರೆ ಸೊ ಅಲ್ಲಿ ನೋ ಲಿಗ್ಯಾಂಡ್ಸ್ ವಾಟರ್ ಕಂಟೆಂಟ್ ಇರಲ್ಲ ಸೊ ಅಂಥದ್ದು ವೈಟ್ ಕಲರ್ ಇರುತ್ತೆ ಬಟ್ ಕಾಪರ್ ಸಲ್ಫೇಟ್ ವಿತ್ ಪೆಂಟಾಹೈಡ್ರೇಟೆಡ್ ಕಾಪರ್ ಸಲ್ಫೇಟ್ ತಗೊಂಡಿದ್ದೀವಿ ಇದು ಬ್ಲೂ ಕಲರ್ ಇರುತ್ತೆ ಯಾಕೆಂದ್ರೆ ಇಲ್ಲಿ ಲಿಗ್ಯಾಂಡ್ಸ್ ಇದೆ ಸೊ ಆ ಥರ ಸೊ ಲಿಗ್ಯಾಂಡ್ ಮೇಲೆ ಕಲರ್ ಡಿಪೆಂಡ್ ಆಗುತ್ತೆ ಸೊ ನೆಕ್ಸ್ಟ್ ನೆಕ್ಸ್ಟ್ ಬಂದು ನಿಮಗೆ ಬಾಂಡಿಂಗ್ ಇನ್ ಮೆಟಲ್ ಕಾರ್ಬೋನಿಲ್ ಸೊ ಮೆಟಲ್ ಕಾರ್ಬೋನಿಲ್ ಹೇಗೆ ಫಾರ್ಮೇಷನ್ ಆಗಿದೆ ಅನ್ನೋದು ನೀವು ಥಿಯರಿ ಪಾಠಲ್ಲಿ ಓದಿರ್ತೀರ ಅದಾದ್ಮೇಲೆ ಇಲ್ಲೊಂದು ಪಾಯಿಂಟ್ ನೋಡಿ ಮೆಟಲ್ ಕಾರ್ಬೋನಿಲು ಹೋಮೋಲಿಟಿಕ ಹೆಟರೋಲಿಪ್ಟಿಕ ಅಂತ ಕೇಳ್ತಾರೆ ಸೊ ಮೆಟಲ್ ಕಾರ್ಬೋನಿಲ್ ಮೆಟಲ್ಗೆ ಕಾರ್ಬೋನಿಲ್ ಗ್ರೂಪ್ ಬಾಂಡ್ ಆಗೋದನ್ನೇ ಮೆಟಲ್ ಕಾರ್ಬೋನಿಲ್ ಅನ್ನೋದು ಅಂದರೆ ಹೋಲ್ ಮೆಟಲ್ಗೆ ಕಾರ್ಬೋನಿಲ್ ಗ್ರೂಪೇ ಇರುತ್ತೆ ಸುತ್ತ ಲಿಗ್ಯಾಂಡ್ ಎಲ್ಲ ಕಾರ್ಬೋನಿಲ್ ಅಂದರೆ ಬರೀ ಒಂದೇ ಥರ ಲಿಗ್ಯಾಂಡ್ಸ್ ಇತ್ತು ಅಂದರೆ ಏನಾಗಬೇಕದು ಹೋಮೋಲಿಟಿಕ್ ಸೊ ಹಾಗಾಗಿ ಹೋಮೋಲಿಟಿಕ್ ಇದು ಗೊತ್ತಿರಲಿ ಮತ್ತೆ ಸ್ಟ್ರಕ್ಚರ್ ಹೇಗೆ ಫಾರ್ಮೇಷನ್ ಆಗಿದೆ ಸಿಗ್ಮಾ ಬಾಂಡ್ ಹೆಂಗೆ ಫಾರ್ಮೇಷನ್ ಆಯಿತು ಪೈ ಬಾಂಡ್ ಫಾರ್ಮೇಷನ್ ಹೆಂಗಾಯಿತು ಅನ್ನೋದನ್ನ ಓದ್ಕೊಳ್ಳಿ ಸೊ ಇಷ್ಟು ಗೊತ್ತಿರಲಿ ಇದ್ರ ಜೊತೆ ಎಕ್ಸ್ಟ್ರಾ ಕ್ವಶನ್ಸ್ ನಿಮಗೆ ಕೇಳ್ತಾರೆ ಇದ್ರ ಜೊತೆ ನಿಮಗೆ ಎಕ್ಸ್ಟ್ರಾ ಕ್ವಶನ್ಸ್ ಇ ಎ ಎನ್ ಎಫೆಕ್ಟಿವ್ ಅಟಾಮಿಕ್ ನಂಬರ್ ಇದ್ರ ಮೇಲೆ ಕ್ವಶನ್ಸ್ ಬರ್ತಿರುತ್ತೆ ಎಫೆಕ್ಟಿವ್ ಅಟಾಮಿಕ್ ನಂಬರ್ ಸೊ ಹೇಗೆ ಫೈಂಡ್ ಔಟ್ ಮಾಡೋದು ಇಲ್ಲಿ ಫಾರ್ಮುಲಾಸ್ ಅನ್ನು ಕೊಟ್ಟಿದ್ದೀನಿ ನಾನು ಎಫೆಕ್ಟಿವ್ ಅಟಾಮಿಕ್ ನಂಬರ್ ಇದನ್ನ ನೋಟ್ ಮಾಡ್ಕೊಳ್ಳಿ ಕೀ ನೋಟ್ ಸೊ ಝೆಡ್ ಮೈನಸ್ ಎಕ್ಸ್ ಪ್ಲಸ್ ಎಲ್ ಇಂಟು ಡಿ ಇಂಟು ಟು ಸೊ ಝೆಡ್ ಅಂದ್ರೆ ಅಟಾಮಿಕ್ ನಂಬರ್ ಎಕ್ಸ್ ಅಂದ್ರೆ ಆಕ್ಸಿಡೇಷನ್ ನಂಬರ್ ಪ್ಲಸ್ ಬ್ರಾಕೆಟ್ ಹಾಕೊಳ್ಳಿ ಎಲ್ ಅಂದ್ರೆ ಲಿಗ್ಯಾಂಡ್ ಡಿ ಅಂದ್ರೆ ಡೆಂಟಿಸಿಟಿ ಅಂಡ್ ಇಂಟು ಟು ಇಷ್ಟು ಈಗ ಇದಕ್ಕೆ ಸಾಲ್ವ್ ಮಾಡೋಣ ಕೆ ಫೋರ್ ಎಫ್ ಇ ಸಿ ಎನ್ ಸಿಕ್ಸ್ ಸೊ ಇದಕ್ಕೆ ನಿಮ್ಗೆ ಇ ಎ ಎನ್ ರೂಲ್ ಎಷ್ಟು ಬಂದಿದೆ ವ್ಯಾಲ್ಯೂ ಅಂತ ಕೇಳ್ತಾರೆ ಸೊ ಆಗ ನೀವೇನ್ ಫೈಂಡ್ ಔಟ್ ಮಾಡ್ಕೋಬೇಕು ಝೆಡ್ ಝೆಡ್ ಅಂತಂದ್ರೆ ಅಟಾಮಿಕ್ ನಂಬರ್ ಆಫ್ ಸೆಂಟ್ರಲ್ ಮೆಟಲ್ ಆಟಮ್ ಅಂದ್ರೆ ಐರನ್ ಅಟಾಮಿಕ್ ನಂಬರ್ ಗೊತ್ತಿರಬೇಕು ಸೊ ಐರನ್ ಅಟಾಮಿಕ್ ನಂಬರ್ ಎಷ್ಟು 26 ಮೈನಸ್ ಎಕ್ಸ್ ಆಕ್ಸಿಡೇಷನ್ ನಂಬರ್ ಆಕ್ಸಿಡೇಷನ್ ನಂಬರ್ ಆಫ್ ಐರನ್ ಸೊ ಆಕ್ಸಿಡೇಷನ್ ನಂಬರ್ ನೀವು ಫಸ್ಟ್ ಕಂಡು ಹಿಡ್ಕೊಂಡಿರ್ಬೇಕು ಏನ್ ಬರುತ್ತೆ ಪೊಟ್ಯಾಷಿಯಂ ಫೋರ್ ಫೋರ್ ಇಂಟು ಒನ್ ಪ್ಲಸ್ ಐರನ್ ಗೊತ್ತಿಲ್ಲ ಎಕ್ಸ್ ಪ್ಲಸ್ ಸಿಕ್ಸ್ ಇಂಟು ಮೈನಸ್ ಒನ್ ದಟ್ ಈಸ್ ಈಕ್ವಲ್ ಟು ಝೀರೋ ಎಕ್ಸ್ ಈಸ್ ಈಕ್ವಲ್ ಟು ಪ್ಲಸ್ ಟೂ ಬರ್ತಾ ಇದೆ ಹೌದಾ ಸೊ 26 ಮೈನಸ್ ಟು ಪ್ಲಸ್ ಲಿಗ್ಯಾಂಡ್ ಎಷ್ಟಿದೆ ಲಿಗ್ಯಾಂಡ್ ಎಷ್ಟಿದೆ ಸಿಕ್ಸ್ ಸಿಕ್ಸ್ ಇಂಟು ಈ ಲಿಗ್ಯಾಂಡ್ ಸಿ ಎನ್ ಲಿಗ್ಯಾಂಡ್ ಎಷ್ಟು ಪೇರ್ ಆಫ್ ಎಲೆಕ್ಟ್ರಾನ್ಸ್ ನ ಡೊನೇಟ್ ಮಾಡ್ತಾ ಇದೆ ಒನ್ ಪೇರ್ ಆಫ್ ಎಲೆಕ್ಟ್ರಾನ್ ಡೊನೇಟ್ ಮಾಡ್ತಿದೆ ಸೊ ಡೆನ್ಸಿಟಿ ಅಂದ್ರೆ ಪೇರ್ ಆಫ್ ಎಲೆಕ್ಟ್ರಾನ್ ಇಂಟು ಇನ್ನೇನಿದೆ ಟೂ ಟೂ ಬರ್ಕೊಂಡು ಸೊ ಇಷ್ಟಾದ್ಮೇಲೆ ಇದೆ 26 ಮೈನಸ್ ಟೂ 24 ಪ್ಲಸ್ ಸಿಕ್ಸ್ ಟೂಸ್ ಆರ್ 12 ದಟ್ ಈಸ್ ಈಕ್ವಲ್ ಟು 36 ಬರ್ತಿದೆ ಸೊ 36 ಇಸ್ ದಿ ಎನ್ ಎಫೆಕ್ಟಿವ್ ಅಟಾಮಿಕ್ ನಂಬರ್ ಈ ತರ ಫೈಂಡ್ ಔಟ್ ಮಾಡಬೇಕು ನೆಕ್ಸ್ಟ್ ಹಾಗೇನೆ ಕೆ ತ್ರೀ ಸಿ ಆರ್ ಸಿ ಟೂ ಓ ಫೋರ್ ತ್ರೀ ಹೀಗೆ ಬಂದಿದೆ ಪುನಃ ಇದಕ್ಕೆ ಎನ್ ರೂಲ್ ಕಂಡಿಡಿಯೋಣ ಸೊ ಅಟಾಮಿಕ್ ನಂಬರ್ ಆಫ್ ಕ್ರೋಮಿಯಂ ಎಷ್ಟಿದೆ 24 ಓಕೆ ಮೈನಸ್ ಸೊ ಕ್ರೋಮಿಯಂದು ಆಕ್ಸಿಡೇಷನ್ ಸ್ಟೇಟ್ ಚೆಕ್ ಮಾಡೋಣ ಸೊ ಪೊಟ್ಯಾಷಿಯಂ ತ್ರೀ ಪ್ಲಸ್ ಕ್ರೋಮಿಯಂ ಗೊತ್ತಿಲ್ಲ ಎಕ್ಸ್ ಸಿ ಟು ಓ ಫೋರ್ ಸಿ ಟು ಓ ಫೋರ್ ಅಂದ್ರೆ ಆಕ್ಸಿಲೇಟ್ ಇದು ಚಾರ್ಜ್ ಎಷ್ಟಿದೆ ಮೈನಸ್ ಟೂ ಇಂಟು ತ್ರೀ ಪ್ಲಸ್ ಮೈನಸ್ ಸಿಕ್ಸ್ ಈಸ್ ಈಕ್ವಲ್ ಟು ಝೀರೋ ಹೌದಾ ಇವಾಗ ಸಿಕ್ಸ್ ಮೈನಸ್ ತ್ರೀ ಮೈನಸ್ ತ್ರೀ ಬರ್ತಾ ಇದೆ ಡಿಸ್ ಝೀರೋ ಎಕ್ಸ್ ಈಸ್ ಈಕ್ವಲ್ ಟು ಪ್ಲಸ್ ತ್ರೀ ಬರ್ತಾ ಇದೆ ಸೊ ಹಾಗಾಗಿ ಇಲ್ಲಿ ತ್ರೀ ಅಂತ ಹಾಕೊಂಡೆ ನೆಕ್ಸ್ಟ್ ಪ್ಲಸ್ ಇನ್ನೇನಿದೆ ಇಲ್ಲಿ ಲಿಗ್ಯಾಂಡ್ ಲಿಗ್ಯಾಂಡ್ ಕೇಳಿದ್ದಾರೆ ಸೊ ಲಿಗ್ಯಾಂಡ್ ಎಷ್ಟಿದೆ ಇಲ್ಲಿ ತ್ರೀ ಇದೆ ಹೌದಾ ಲಿಗ್ಯಾಂಡ್ ತ್ರೀ ಇದೆ ಡೆಂಟಿಸಿಟಿ ಅಂದ್ರೆ ಏನು ಡೆಂಟಿಸಿಟಿ ಅಂದ್ರೆ ಎಷ್ಟು ಪೇರ್ ಈ ಲಿಗ್ಯಾಂಡ್ ಎಷ್ಟು ಪೇರ್ ಆಫ್ ಎಲೆಕ್ಟ್ರಾನ್ಸ್ ನ ಡೊನೇಟ್ ಮಾಡ್ತಾ ಇದೆ ಅಂತ ಸೊ ಸಿ ಟು ಓ ಫೋರ್ ಎಷ್ಟು ಪೇರ್ ಆಫ್ ಎಲೆಕ್ಟ್ರಾನ್ ಡೊನೇಟ್ ಮಾಡ್ತಿದೆ ಅಂತ ಅವಾಗಲೇ ಹೇಳಿದೆ ನಾನು ಇಂಪಾರ್ಟೆಂಟ್ ಅಂತ ಟೂ ಸೊ ಟೂ ಇಂಟು ಟೂ ಸೊ ಫೈನಲಿ 24 ಮೈನಸ್ ತ್ರೀ 21 ಪ್ಲಸ್ ತ್ರೀ ಟೂ ಝ ಸಿಕ್ಸ್ ಸಿಕ್ಸ್ ಟೂ ಝ 12 ಫೋರ್ 33 ಆನ್ಸರ್ ನಿಮಗೆ ಬರ್ತಾ ಇದೆ
ಹೀಗೆ ನೀವು ಇ ಎ ಎನ್ ರೂಲ್ನ ಕಂಡುಹಿಡ್ತೀರಾ, ಫಾರ್ಮುಲಾ ತಿಳ್ಕೊಂಡಿರಿ, ಸೊ ಅವಾಗ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಇದ್ರ ಜೊತೆ ಇನ್ನೊಂದು ಎಕ್ಸ್ಟ್ರಾ ಕ್ವಶನ್ ಇದೆ, ಕ್ರಿಸ್ಟಲ್ ಫೇಸ್ ಸ್ಪ್ಲಿಟ್ಟಿಂಗ್ ಫಾರ್ ಆಕ್ಟಾಹೈಡ್ರಲ್, ಸೊ ಸಿ ಎಫ್ ಎಸ್ ಸಿ ಇದು ಗೊತ್ತಿರ್ಬೇಕಂದ್ರೆ ಫಸ್ಟ್ ಹೈ ಸ್ಪಿನ್ ಅಂದ್ರೇನು ವೀಕ್ಲಿಗೆ, ಲೋ ಸ್ಪಿನ್ ಅಂದ್ರೆ ಸ್ಟ್ರಾಂಗ್ಲಿಗೆ, ಇದು ಗೊತ್ತಿರಲಿ. ಓಕೆ, ಇನ್ನು ಸಿ ಎಫ್ ಎಸ್ ಸಿ ಫಾರ್ಮುಲಾ ನೋಡಿ, ಫಾರ್ಮುಲಾ ಕೊಟ್ಟಿದ್ದೀನಿ ಇಲ್ಲಿ ಫಾರ್ಮುಲಾ. ಮೈನಸ್ 0.45, ಏನು ಇದು ಮೈನಸ್ 0.45, ಅಲ್ಲಿ ಸ್ಪ್ಲಿಟ್ ಮಾಡಿದಾಗ 2/5 ಅಂತೆಲ್ಲ ಬರೆದಿದ್ವಲ್ಲ ಅದು. ಸೊ ಇದರಲ್ಲಿ ನೋಡಿ 2/5 ಆ್ಯಂಡ್ 3/5 ಬರೆದಿರ್ತಿರಲ್ಲ, ಸೊ ಅದನ್ನೇ ನಾವು ಇಲ್ಲಿ ಕೊಟ್ಟಿರ್ತೀವಿ. ಮೈನಸ್ 0.45 ಇಂಟು ಟಿ ಟು ಜಿ, ಟಿ ಟು ಜಿಲಿ ಎಷ್ಟು ಎಲೆಕ್ಟ್ರಾನ್ಸ್ ಇದೆ ಅಂತ ಇಲ್ಲಿ ಬರೀಬೇಕಾಗುತ್ತೆ, ಪ್ಲಸ್ 0.6 ಇಂಟು ಟು ಸಾರಿ ಇಂಟು ಇಜಿ, ಇದು ಇಜಿ. ಓಕೆ, ಟಿ ಟು ಜಿಲ್ ಬಂದಿರೋದು ಎಲೆಕ್ಟ್ರಾನ್ಸ್ ಇಲ್ಲಿ ಬರೀಬೇಕು, ಇಜಿಯಲ್ಲಿ ಬಂದಿರೋ ಎಲೆಕ್ಟ್ರಾನ್ಸ್ ಇಲ್ಲಿ ಬರೀತೀರ. ಅದಾದ್ಮೇಲೆ ಹೋಲ್ ಬ್ರಾಕೆಟ್ ಡೆಲ್ಟಾ ನಾಟ್ ಪ್ಲಸ್ ಎನ್ ಅಂತಂದ್ರೆ ನಂಬರ್ ಆಫ್ ಪೇರ್ಡ್ ಎಲೆಕ್ಟ್ರಾನ್ಸ್. ಓಕೆ, ಎನ್ ಪಿ ಅಂತ ನಂಬರ್ ಆಫ್ ಪೇರ್ಡ್ ಎಲೆಕ್ಟ್ರಾನ್ಸ್ ಇಲ್ಲಿ ಎಂಟ್ರಿ ಮಾಡ್ಬೇಕು. ಓಕೆ, ಇವಾಗ ಒಂದು ಎಕ್ಸಾಂಪಲ್ ತಗೊಳ್ಳ, ದಟ್ ಈಸ್ ಡಿ ಸೆವೆನ್ ಹೈ ಸ್ಪಿನ್. ಹೈ ಸ್ಪಿನ್ ಅಂದ ತಕ್ಷಣ ಏನು, ವೀಕ್ಲಿ ಗ್ಯಾನ್. ವೀಕ್ಲಿ ಗ್ಯಾನ್ ಅಂದ ತಕ್ಷಣ ಸ್ಪ್ಲಿಟ್ಟಿಂಗ್ ಏನಾಗಿರ್ಬೇಕು, ಕಮ್ಮಿ ಇರಬೇಕು. ಓಕೆ, ವೀಕ್ಲಿ ಗ್ಯಾನ್ ಅಂದ ತಕ್ಷಣ ಸ್ಪ್ಲಿಟ್ಟಿಂಗ್ ಕಮ್ಮಿ. ಸ್ಪ್ಲಿಟ್ಟಿಂಗ್ ಕಮ್ಮಿ ಆಯ್ತು ಅಂದ್ರೆ, ಸೊ ಫಸ್ಟ್ ಬಾಕ್ಸ್ ಆಫ್ ಹಾಕೊಳ್ಳೋಣ ಇಲ್ಲಿ, ಆರ್ಬಿಟಲ್ಸ್ ಬರ್ಕೋತೀನಿ, ಇದು ಟಿ ಟು ಜಿ, ಇದು ಇ ಜಿ. ಡಿ ಸೆವೆನ್ ಅಂದ ತಕ್ಷಣ ಸ್ಪ್ಲಿಟ್ಟಿಂಗ್ ಕಮ್ಮಿ ಆಯ್ತು, ಅವಾಗ ಎಲೆಕ್ಟ್ರಾನ್ಸ್ ಯಾವ ತರ ಫಿಲ್ ಅಪ್ ಆಗುತ್ತೆ ಈಗ. ಸೆವೆನ್ ಅಂತ ಅಂದ್ರೆ 1, 2, 3, 4, 5 ಅದಾದ್ಮೇಲೆ 6, 7 ಈ ತರ ಫಿಲ್ ಅಪ್ ಆಯ್ತು. ಅಂದ್ರೆ ಟಿ ಟು ಜಿ ಅಲ್ಲಿ ಎಷ್ಟು ಬಂತು, 1, 2, 3, 4, 5, 6, ಇ ಜಿ ಅಲ್ಲಿ 2, ಹೌದಾ, ಈ ತರ ಬರ್ಕೊಂಡೆ. ಈಗ ಇದಕ್ಕೆ ನಾವು ಫಾರ್ಮುಲಾ ಅಪ್ಲೈ ಮಾಡಬೇಕು. ಓಕೆ, ಫಾರ್ಮುಲಾ ಅಪ್ಲೈ ಮಾಡೋಣ. ಸಿ ಎಫ್ ಎಸ್ ಸಿ ದಟ್ ಈಸ್ ಈಕ್ವಲ್ ಟು ಮೈನಸ್ 0.45 ಇಂಟು 1, 2, 3, 4, 5 ಇರೋದು, ಸರಿ 5, ಫೈವ್. ಓಕೆನಾ, ಟಿ ಟು ಜಿ ಎಷ್ಟು ಬಂತು, 5 ಇದೆ, ಪ್ಲಸ್ ನೆಕ್ಸ್ಟ್ ಏನಿದೆ, 0.6 ಇಂಟು ಇ ಜಿಯಲ್ಲಿ ಎಷ್ಟಿದೆ, ಇ ಜಿಯಲ್ಲಿ 2 ಇದೆ, 2 ಬರ್ಕೊಂಡು ಹೋಲ್ ಬ್ರಾಕೆಟ್ ಆಗ್ತಿ. ನೆಕ್ಸ್ಟ್ ಏನಿದೆ, ಡೆಲ್ಟಾ ನಾಟ್ ಇದೆ ಬರದೆ, ಪ್ಲಸ್ ಇಲ್ಲಿ ಪೇರಿಂಗ್ ಎಷ್ಟು, ನಂಬರ್ ಆಫ್ ಪೇರ್ಡ್ ಎಲೆಕ್ಟ್ರಾನ್ಸ್ ಕೇಳ್ತಿರೋದು, ಪೇರಿಂಗ್ ಎಲೆಕ್ಟ್ರಾನ್ ಎಷ್ಟಿದೆ ಇಲ್ಲಿ, ಇಲ್ಲ ಇದು ಸಿಂಗಲ್, ಇದು ಸಿಂಗಲ್, ಇದು ಸಿಂಗಲ್, ಇದೆರಡು ಪೇರ್ ಆಗಿದೆ, ಸೊ ಹಾಗಾಗಿ 2 ಪೇರಿಂಗ್. ಹೀಗೆ ಬರ್ಕೋತೀರಾ, ಫೈನಲ್ ಆಗಿ 0.8 ಡೆಲ್ಟಾ ನಾಟ್ ಪ್ಲಸ್ 2 ಪಿ ಬರುತ್ತೆ. ಸೊ ಇದನ್ನ ಮೈನಸ್ ಡಿ ಕ್ಯೂ ಪ್ಲಸ್ 2 ಪಿ ಅಂತಾರು ಬರ್ಕೋಬಹುದು. ಸೊ ನೋಡಿ, ಇದೆರಡರಲ್ಲಿ ಅದರ ಆಪ್ಷನ್ ಆಗಿರುತ್ತೆ ನಿಮ್ಗೆ, ಡೆಲ್ಟಾ ನಾಟ್ ಇಲ್ಲಾಂದ್ರೆ ಡಿ ಕ್ಯೂ, ಯೂನಿಟ್ ಫಾರ್ಮುಲಾ ಇಟ್ಟಿರ್ತಾರೆ. ಇದೇ ತರ ನಿಮ್ಗೆ ಡಿ ಸೆವೆನ್ ಲೋ ಸ್ಪಿನ್ ಮಾಡ್ಬೇಕಾಗುತ್ತೆ. ಸೊ ಲೋ ಸ್ಪಿನ್ ಅಂದ ತಕ್ಷಣ ಸ್ಟ್ರಾಂಗ್ಲಿ ಗ್ಯಾನ್, ಸ್ಟ್ರಾಂಗ್ಲಿ ಗ್ಯಾನ್ ಅಂದ ತಕ್ಷಣ ಸ್ಪ್ಲಿಟ್ಟಿಂಗ್ ಜಾಸ್ತಿ ಆಯ್ತು, ಟಿ ಟು ಜಿ ಇ ಜಿ. ಸ್ಪ್ಲಿಟ್ಟಿಂಗ್ ಜಾಸ್ತಿ ಆದಾಗ, ಓಕೆ ಸ್ಪ್ಲಿಟ್ಟಿಂಗ್ ಜಾಸ್ತಿ ಆದಾಗ ಎಲೆಕ್ಟ್ರಾನ್ಸ್ ಜಂಪ್ ಆಗಕ್ಕಾಗಲ್ಲ, ಅಲ್ಲಲ್ಲೇ ಪೇರ್ ಆಗುತ್ತೆ. ಡಿ ಸೆವೆನ್ ಅಂದ ತಕ್ಷಣ 1, 2, 3 ಫೋರ್ತ್ ಒನ್ ಇಲ್ಲಿ ಜಂಪ್ ಆಗಕ್ಕಾಗಲ್ಲ, ಸೊ ಹಾಗೆ 4, 5, 6 ಸೆವೆಂತ್ ಒನ್ ಮಾತ್ರ ಇಲ್ಲಿ ಜಂಪ್ ಆಗೋದು. ಆಗ ನಿಮ್ಗೆ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಏನಾಯ್ತು, ಟಿ ಟು ಜಿ ಅಲ್ಲಿ 1, 2, 3, 4, 5, 6, ಇ ಜಿ ಅಲ್ಲಿ 1. ಸೊ ಇವಾಗ ಇದಕ್ಕೆ ಫಾರ್ಮುಲಾ ಅಪ್ಲೈ ಮಾಡ್ತೀರಾ, ಮೈನಸ್ 0.45 ಇಂಟು ಎಷ್ಟಿದೆ, 6 ಇದೆ, 6 ಪ್ಲಸ್ ಫಾರ್ಮುಲಾ ಏನು, 0.6 ಇಂಟು ಇ ಜಿ ಅಂದ್ರೆ 1, ಹೋಲ್ ಬ್ರಾಕೆಟ್ ಡೆಲ್ಟಾ ನಾಟ್ ಪ್ಲಸ್ ಪೇರಿಂಗ್, ಪೇರಿಂಗ್ ಎಷ್ಟಿದೆ, 1, 2, 3 3 ಪೇರಿಂಗ್. ಈಗ ಬರ್ಕೋತೀರಾ ಫೈನಲ್ ಆನ್ಸರ್, 1.8 ಡೆಲ್ಟಾ ನಾಟ್ ಪ್ಲಸ್ 3 ಪಿ. ಸೊ ಈ ತರ ನಿಮ್ಗೆ ಇದೆರಡು ನಿಮ್ಗೆ ಹೊಸ ಕಾನ್ಸೆಪ್ಟ್, ಇದ್ರ ಮೇಲೆ ಈ ಬೇಸಿಸ್ ಮೇಲೆ ನಿಮ್ಗೆ ಕ್ವಶನ್ಸ್ ಇರುತ್ತೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ, ನಾವು ಡೌಟ್ಸ್ ಇತ್ತು ಅಂದ್ರೆ ಕಮೆಂಟ್ ಮಾಡಿ, ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.